எல்லாரையும் நாங்கள் இயேசுவின் நாமத்தினாலே வரவழைக்கிறோம். இந்த நாளும் எங்களோடு கூட சேர்ந்து நாம் எல்லாம் ஒருமனப்பட்டு நம் ஆராதிப்போமாக. ஆமென். ரஃபா, யெகோவா, ஷாலோம். நமக்கு சமாதானம் கொடுக்கிறதான தேவன், நம்முடைய தேவன், எல்லாம் நமக்கு அருளி செய்கிறதான தேவனா இருக்கிறார். சமாதானம், ஓ திடன் கொள்ளுங்கள், உங்களுடைய ஆத்துமாக்கு பலன் உண்டாகட்டும் என்று சொல்லி ஆவி, ஆத்மா, சரீரம் எல்லாவற்றுக்கும் நமக்கு ஊழிய செய்கிறதான நம்முடைய தேவனை கத்தரை நம்ம எல்லாம் ஆராதிப்போமாக. எல்லாம் சொல்லுவோமா, அல்லேலூயா. சர்வசக்தநாதவா, நல்ல தேவா, இல்லில்லா, சாத்தியமும் ஒன்றும் இல்லை என்று நம்ம எல்லாம் சொல்லுவோம். ஆமென். தேங்க்யூ ஜீசஸ். கரங்களை தட்டி உற்சாகத்தோடு கூட ஆமென். எங்கள் தேவனே, உம்மை நாங்கள் உயர்த்துகிறோம், உயர்த்துகிறோம், உயர்த்துகிறோம். ஹல்லேலூயா. சர்வசக்தநாதவ நன்ன தேவா, இல்லில்லா, சாத்தியமும் ஒன்றும் இல்லை. சர்வசக்தநாதவ நன்ன தேவா, இல்லில்லா, சாத்தியமும் ஒன்றும் இல்லை. அகிலாண்டவா நிர்மிசிதா, நற்பிதா நல்லூரே நானந்தா. அகிலாண்டவா நிர்மிசிதா, நற்பிதா நல்லூரே நானந்தா. எல்லாம் சொல்லுவோமா, ரஃபா யெகோவா நன்னா சௌக்கியதாத்தா, ஷம்மா யெகோவா இன்னும் சொல்லுமா. சர்வசக்தநாதவ நன்ன தேவா, இல்லில்லா, சாத்தியவு ஒன்று இல்லா. சர்வசக்தநாதவ நன்ன தேவா, இல்லில்லா, சாத்தியவு ஒன்றுமில்லை. ஆண்டவரே, உமால கூடாதது ஒன்றுமில்லை. ஹல்லேலூயா. இல்ல சொல்லுமா, ஆமென். சர்வசக்தநாதவ நன்ன தேவா, இல்லில்லா, சாத்தியவு ஒன்று இல்லா. ரோகி யெகோவா நன்ன ஒளே குருவா, நம்ம எல்லாம் சொல்லுவோமா, ஹல்லேலூயா. ரோகி வருகை மிகவும் சமீபமா இருக்கிற தேவ பிள்ளைகளே, இந்த பாடல் சொல்கிறது, மக்கதேஷ், யெகோவா என்னை சுத்திகரிக்கிறதான தேவன். இன்றைக்கு நம்மை ஆண்டவரை பார்த்து சொல்லுவோம், ஆண்டவரே உண்மை போல என்னை மாற்றும், ஆண்டவரே என்னை சுத்திகரிப்பீராக. என்னுடைய நீதி ராஜா, உம்முடைய நீதியின்படி நான் செய்ய எனக்கு உதவி செய்ய. எல்லாம் சொல்லுவோமா, 1 2 3 மகதேஷ் யெகோவா நன்னா சுத்தமாடுவா, சிக்கெனோ யெகோவா நன்னா நீதி ராஜா.
என்னுடைய தேவன் சொல்லுவாம் ஈ தெய்வ நன்ன தெய்வா நற்பிதா நல்லோ ஏனானந்தா ஈ தெய்வ நன்ன தெய்வா நற்பிதா நல்லோ ஏனானந்தா எல்லா கரங்களை தட்டி சொல்லுவோம் சர்வசக்தனாதவ நன்ன தெய்வா இல்லில்லா சாத்தியமு ஒன்று இல்லா சர்வசக்தனாதவ நன்ன தெய்வா இல்லில்லா சாத்தியமு ஒன்று இல்லா அகிலாண்டவ நிர்மித்தீரா நற்பிதா நல்லோ ஏனானந்தா அகிலாண்டவ நிர்மித்தீரா நற்பிதா நல்லோ ஏனானந்தா ஆமென் சர்வவல்லமுள்ளதான தேவனுக்கெல்லாம் ஸ்தோத்திரம் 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 நன்றி ஆண்டவரே ஹல்லேலூயா என் கர்த்தர் செய்ய நினைத்தது அது தடைபடாது என் தேவன் என்னை ஆசீர்வதித்தால் யாருங்க தடுக்க முடியும் யாரும் தடுக்க முடியாது எந்த சாபமான வார்த்தையா இருக்கலாம் எந்த பொறாமையான வார்த்தைகளா இருக்கலாம் வன்கண்ணோ எரிச்சலின் ஆவியோ நம்ம ஆண்டவர் நம்மளை உயர்த்தறத தடுக்கவே முடியாது எத்தனை பேர் விசுவாசிக்கிறீங்க ஆமென் என்னோடு கூட சேர்ந்து எல்லாரும் பாடுங்க ஆமென் ஹalleluya கரங்களை தட்டி ஆமென் அது தடைப்படாது என் தேவன் என்னை ஆசீர்வதித்தால் தடுப்பது யாரு கர்த்தர் செய்ய நினைத்தது அது தடைப்படாது ஆமென் என் தேவன் என்னை ஆசீர்வதித்தால் தடுப்பது யாரு என் தேவனால் நான் உயருவேன் என் தேவனால் நான் பெருகுவேன் என் தேவனால் நான் உயருவேன் என் தேவனால் நான் பெருகுவேன் நிச்சயம் நடக்கும் நிச்சயம் நடக்கும் சுற்றி உள்ள கண்கள் அதை பார்க்கும் ஆமென் என்னை சுற்றி உள்ள கண்கள் அதை பார்க்கும் நான் கலங்கி நின்ற போது கலங்காதே என்றாரே நான் தனித்து நின்ற போது நான் இருக்கிறேன் என்றாரே நான் கலங்கி நின்ற போது டோன்ட் ஃபியர் என்றாரே நான் தனித்து நின்ற போது ஐ எம் வித் யூ என்றாரே கர்த்தர் என் கரம் பிடித்து நான் உன்னை விட்டு விலகேன் நான் உன்னை கைவிடேன் என்றாரே கர்த்தர் என்னை கரம் பிடித்து நான் உன்னை விட்டு விலகேன் நான் உன்னை என்று கைவிடேன் என்றாரே எல்லாம் சொல்லுவோமா என் தேவனால் நான் உயருவேன் என் தேவனால் நான் பெருகுவேன் என் தேவனால் நான் உயருவேன் என் தேவனால் நான் பெருகுவேன் நிச்சயம் நடக்கும் பகத்த புத்திரங்களை பார்த்து சொல்லுங்க நிச்சயம் நடக்கும் சுற்றி உள்ள கண்கள் அதை பார்க்கும் உங்க பக்கத்து வீட்டுக்காரங்க பார்க்க போறாங்க உங்களுடைய சொந்தக்காரங்க பார்க்க போறாங்க ஆமென் எல்லாம் சேர்ந்து சொல்லுவோமா நான் முடியாது என்ற போது டோன்ட் கிவ் அப் என்றாரே ஓ ஜீசஸ் எல்லாம் நம்ம எல்லாம் சேர்ந்து சொல்லுவோம் ஹல்லேலூயா நான் முடியாது என்ற போது டோன்ட் கிவ் அப் என்றாரே நான் மனம் தளர்ந்த போது ட்ரை அகைன் என்றாரே நான் முடியாது என்ற போது டோன்ட் கிவ் அப் என்றாரே நான் மனம் தளர்ந்த போது ட்ரை அகைன் என்றாரே கத்தரிந்தன் அருகில் நின்று நான் உனக்கையாவும் செய்வேன் உன் தேவை பார்த்து கொள்வேன் என்றாரே கத்தருந்தன் அருகில் நின்று நான் உனக்கையாவும் செய்வேன் உன் தேவை பார்த்து கொள்வேன் என்றாரே என் தேவனால் நான் உயருவேன் என் தேவனால் நான் பெருகுவேன் என் தேவனால் நான் உயருவேன் என் தேவனால் நான் பெருகுவேன் நிச்சயம் நடக்கும் நிச்சயம் நடக்கும் சுற்றி உள்ள கண்கள் அதை பார்க்கும் ஆமென் என்னை சுற்றி உள்ள கண்கள் அதை பார்க்கும் என்னை சுற்றி உள்ள கண்கள் அதை பார்க்கும் ஆமென் எல்லாம் சொல்லுவோமா என்னை சுற்றி உள்ள கண்கள் அதை பார்க்கும் எல்லா கண்களை மூடி என் தேவனால் தான் நான் உயர்வேன்
தாவீது சங்கீதக்காரன் சொல்கிறான், தேவனே உம்முடைய அடியானுடைய வீடு உம்முடைய ஆசீர்வாதத்தால என்றென்றைக்கும் ஆசீர்வதிக்கப்பட்டிருப்பதாக என்று சொல்கிறான். அதே போல ஆண்டவரே, என் தேவன் தான் எங்களை உயர்த்துகிறதான தேவன், எங்களை தேவன் தான் ஆண்டவரே எங்களை நிமிர்ந்து நிற்கப்படுகிறதான தேவன். நம்ம எல்லா வாய்களை திறந்து நம்ம எல்லா ஸ்தோத்திரிப்போமாக. ஹல்லேலூயா. ஸ்தோத்திரம் ஆண்டவரே. எங்களை உயர்த்துகிறதான தேவன், எங்களை ஆசீர்வதிக்கிறதான தேவன், எங்களை ரட்சித்ததான தேவன், எங்கள் மேல் கண்ணோக்கமா இருக்கிறதான தேவன். ஹல்லேலூயா, ஹல்லேலூயா. ஸ்தோத்திரம், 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 ஸ்தோத்திரம். எங்களை உயர்த்தி எங்களை ஆசீர்வதிக்கிறதான தேவனே நாங்கள் ஸ்தோத்திரிக்கிறோம். ஹல்லேலூயா ஜீசஸ், உம்மை ஆண்டவரே ஆராதிக்கிறோம், உம்மை நாங்கள் தொழுகிறோம், உம்முடைய நாமத்தை நாங்கள் மகிமைப்படுத்துகிறோம். ஆண்டவரே, உம்மை தேடுகிறதான ஒவ்வொரு பிள்ளைகளையும் நீர் ஒருபோது வெட்கப்படுத்துகிறதான தேவன் இல்ல. ஒவ்வொருவரையும் நீர் உயர்த்தி ஆசீர்வதிக்கிறதான தேவனா இருக்கிறீரே. ஹல்லேலூயா, ஹல்லேலூயா. உம்மை உயர்த்தி உயர்த்தி உள்ளம் மகிழுதையா. அமேனையா. உம்மை நோக்கி பார்த்து இதயம் துள்ளுதையா. ஹல்லேலூயா. ஓரமஷதனல மதுரலோ உம்மை உயர்த்தி உயர்த்தி உள்ளம் மகிழுதையா. உம்மை நோக்கி பார்த்து உள்ளம் பொங்குதையா. சொல்லுமா? அல்லேலூயா. வல்லவரே, காண்பவரே, காப்பவரே. நன்றி, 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 நன்றி. பிடித்து எல்லாம் சொல்லுவோமா? ஆண்டவரே நடத்துகிறீர் காலமெல்லாம், சுமக்கின்றீர் கரம் பிடித்து. அப்பா, உங்களுடைய பிள்ளைகளை நடத்துங்கப்பா. நடத்துகிறீர் சொல்லுமா? கரங்களை உயர்த்தி நன்றி, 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 நன்றி. கண்ணீரெல்லாம் துடைக்கின்றி சொல்லுமா? நன்றி. ஓ ரபா பாபா தீனமா. நன்றி, நன்றி, நன்றி. இருப்பவரே, இருந்தவரே, இனிமேலும்
கரங்களை உயர்த்தி ஆண்டவரே அப்பா வரப்போகிறதான எங்கள் தேவாதி தேவனே இருந்தவரே நம்மளை கரம் பிடித்து நடத்துகிறதான தேவனை நம்ம எல்லாம் சோதரிப்போம் சோதரிக்கிறோம் சோதரிக்கிறோம் கண்ணீர் எல்லாம் துடைக்கிறதான தேவன் காயத்தை எல்லாம் ஆச்சுகிறதான தேவன் நமக்கு எப்பொழுதுமே நல்லவராயிருக்கிறதான தேவனை நம்ம எல்லாம் சோதரிப்போம் காண்பவரை ஆராதிப்போம் இருந்தவரே இருப்பவரே இனிமேலும் வரப்போகிறதான தேவனே உம்மை நாங்கள் ஆராதிக்கிறோம் சோதரிக்கிறோம் சோதரிக்கிறோம் ஆண்டவரே மீதமுள்ளதான பகுதிகளை நம்முடைய கரத்தை நாங்கள் தாழ்த்தி ஒப்பு கொடுக்கிறோம் எங்களோடு கூட நீ பேசுவீராக இயேசுவின் மூலமாய் கேட்டுக்கொள்கிற நல்ல பிதாவே ஆமென் ஆமென் ஹல்லேலூயா கர்த்தன பரிசுத்த நாமக்கே மகிமை உண்டாகலி ஈ சுந்தரவாத கர்த்தன தினದಲ್ಲಿ ನಾವು ದೇವರನ್ನು ಆರಾಧನೆ ಮಾಡುತ್ತಾ ದೇವರ ವಾಕ್ಯವನ್ನು ನಮ್ಮ ಹೃದಯದೊಳಗೆ ಸ್ವೀಕರಿಸಿಕೊಳ್ಳುವುದಕ್ಕೆ ನಮ್ಮ ಗಮನವನ್ನು ದೇವರ ವಾಕ್ಯಕ್ಕೆ ನೇರಾಗಿದ್ದು ನಾವು ತಿರುಗಿಕೊಳ್ಳೋಣ ಅದಕ್ಕೆ ಮುಂಚೆ ದೇವರ ವಾಕ್ಯವನ್ನು ನಾವು ಕೇಳಕ್ಕೆ ಮುಂಚೆ ಎರಡು ನಿಮಿಷ ನಾವೆಲ್ಲರೂ ಹಾಗೆ ಮೊಣಕಾಲಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ ನಮ್ಮ ದೇವರು ಒಳ್ಳೆಯವನು ಆತನ ಕೃಪೆ ಸದಾ ಇರುವುದು ಎಸ್ ಈ ದಿನವರೆಗೂ ದೇವರು ನಮಗೆ ಎಷ್ಟೋ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾನೆ ಎಲ್ಲವೂ ಇತ್ತಕ್ಕಾಗಿಯೇ ಎಲ್ಲವೂ ಒಳ್ಳೆಯದಕ್ಕಾಗಿಯೇ ಅದಕ್ಕಾಗಿ ನಾವೆಲ್ಲರೂ ದೇವರನ್ನು ಸ್ತೋತ್ರ ಮಾಡೋಣ ಇರುವ ಸ್ಥಳದಲ್ಲಿ ಬಲಕೈಯನ್ನು ದೇವರಿಗೆ ನೇರಾಗಿ ಮೇಲಕ್ಕೆ ಎತ್ತಿಕೊಂಡು ದೇವರನ್ನು ಸ್ತೋತ್ರ ಮಾಡಿರಿ ಹಲ್ಲೆಲೂಯ ನಮ್ಮ ಬಲ ಕೈಗಳನ್ನು ದೇವರಿಗೆ ನೇರಾಗಿ ಎತ್ತಿ ದೇವರನ್ನು ಸ್ತೋತ್ರ ಮಾಡುವಾಗ ನಮ್ಮ ಕೈಗಳು ದೇವರ ಕೈಗಳೊಂದಿಗೆ ಸೇರಿಸಲ್ಪಡುತ್ತದೆ ಎಲ್ಲರೂ ಬಾಯಿ ತೆರೆದು ಒಂದು ನಿಮಿಷ ದೇವರನ್ನು ಸ್ತೋತ್ರ ಮಾಡಿರಿ ಎಸ್ ಸ್ತುತಿ ಮಾಡಿರಿ ನೀವು ದೇವರನ್ನು ಸ್ತೋತ್ರ ಮಾಡುವಾಗ ನಾವು ದೇವರನ್ನು ಸ್ತುತಿಸುವ ಸ್ಥಳದಲ್ಲಿ ದೇವರು ಇಳಿದು ಬರುತ್ತಾನೆ ನಮಗೂ ದೇವರಿಗೂ ಒಂದು ಸಂಬಂಧ ಉಂಟಾಗುತ್ತದೆ ಕೆಲವರು ಹಾಗೆ ನೋಡುತ್ತಾ ಇರ್ತಾರೆ ಪ್ರಾರ್ಥನೆಯನ್ನು ನೋಡುತ್ತಾ ಇರ್ತಾರೆ ನೋಡುತ್ತಾ ಇರಬಹುದು ತಪ್ಪಿಲ್ಲ ಆದರೆ ನೋಡುತ್ತಾ ಇರುವಾಗ ನಾವು ನೋಡುತ್ತಾ ಇರ್ತೀವಿ ಆದರೆ ನಾವು ಬಾಯಿ ತೆರೆದು ಸ್ತೋತ್ರ ಮಾಡುವಾಗಲೇ ನಮಗೂ ದೇವರಿಗೂ ಒಂದು ಸಂಬಂಧವಾಗುತ್ತದೆ ದಯವಿಟ್ಟು ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಕೈಯನ್ನು ಮೇಲಕ್ಕೆ ಎತ್ತಿ ದೇವರನ್ನು ಒಂದು ನಿಮಿಷ ಚೆನ್ನಾಗಿ ಸ್ತೋತ್ರ ಮಾಡೋಣ ಸ್ತುತಿ ಯಜ್ಞಗಳನ್ನು ನವಾತನಿಗೆ ಕೊಡುವವರಾಗಿರೋಣ ಸ್ತೋತ್ರ ಯೇಸಯ್ಯ ಸ್ತೋತ್ರ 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 ದೇವರೇ ಥ್ಯಾಂಕ್ ಯು ಜೀಸಸ್ ಈ ದಿನವರೆಗೂ ನಮ್ಮನ್ನು ಕಾಪಾಡಿದ ದೇವರು ನಮ್ಮನ್ನು ನಡೆಸಿಕೊಂಡು ಬಂದಿದ್ದ ದೇವರು ನಮ್ಮನ್ನು ಹೆಚ್ಚಿಸುವ ದೇವರು ನಮಗೆ ಬೇಕಾಗಿರುವ ಎಲ್ಲ ಕಾರ್ಯಗಳನ್ನು ಒದಗಿಸಿಕೊಡುವ ದೇವರು ನಮ್ಮನ್ನು ನಡೆಸುವವನು ನಮ್ಮ ಜೊತೆ ಇರುವವನು ನಮಗೆ ಆಲೋಚನೆಗಳನ್ನು ಕೊಡುವವನು ನಿನಗೆ ಸ್ತೋತ್ರ ದೇವರೇ ಸ್ತೋತ್ರ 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 ಆಮೇನ್ ಆಮೇನ್ ಈ ದಿನಗಳಲ್ಲಿ ನಮ್ಮನ್ನು ಸುತ್ತಲೂ ನಡೆಯುವ ಎಲ್ಲ ಘಟನೆಗಳನ್ನು ನೋಡುವಾಗ ಒಂದು ವಿಷಯ ಬಹಳ ಸ್ಪಷ್ಟವಾಗಿ ಕಾಣುತ್ತದೆ ಯೇಸು ಕ್ರಿಸ್ತನ ಬರೋನವು ಬಹು ಸಮೀಪವಾಗಿದೆ ಪ್ರಿಯ ದೇವರ ಮಕ್ಕಳೇ ಹಾಗೆ ನಾವು ಮೊಣಕಾಲಲ್ಲಿ ಇರುವಾಗ ಕೈ ಎತ್ತಿ ಕೇಳ್ರಿ ದೇವರೇ ಈ ನಿನ್ನ ಬರೋನಕ್ಕೆ ನನ್ನನ್ನು ಸಿದ್ಧಪಡಿಸು ಎಂದು ಕೇಳಿರಿ ನಮ್ಮ ಸಭೆಯನ್ನು ಸಿದ್ಧಪಡಿಸು ಎಂದು ಕೇಳಿರಿ ನಮ್ಮ ಕುಟುಂಬವನ್ನು ಸಿದ್ಧಪಡಿಸು ಎಂದು ಕೇಳಿರಿ ನಮ್ಮ ಮಕ್ಕಳನ್ನು ಸಿದ್ಧಪಡಿಸು ದೇವರೇ ಹಲ್ಲೆಲೂಯಾ ನಮ್ಮನ್ನು ಪರಿಶುದ್ಧ ಮಾಡು ಶುಭ್ರವಾದ ಕನ್ಯಾರಾಗಿ ನಾವು ನಿಮ್ಮ ಮುಂದೆ ಕಾಣಲ್ಪಡಬೇಕಪ್ಪ ನಮ್ಮನ್ನು ಬಲಪಡಿಸು ನಮ್ಮನ್ನು ತುಂಬಿಸು ನಮ್ಮಲ್ಲಿ ಯಾವುದೇ ಕೊರತೆಗಳು ಕಲ್ಮಶ ಇರಬಾರದು ದೇವರೇ ಹಾಲೆಲೂಯ ತುಂಬಿಸು ದೇವರೇ ಹಾಲೆಲೂಯ ನಮ್ಮ ಪಾತ್ರೆಯಲ್ಲಿ ಎಣ್ಣೆ ಕಡಿಮೆಯಾಗಬಾರದು ಎಲ್ಲರ ಕೈ ಎತ್ತಿ ಕೇಳಿರಿ ನಿನ್ನ ಆತ್ಮದಿಂದ ನಮ್ಮನ್ನು ತುಂಬಿಸು ನಿನ್ನ ಪರಿಶುದ್ಧಾತ್ಮನಿಂದ ನಮ್ಮನ್ನು ತುಂಬಿಸು ಪರಿಶುದ್ಧಾತ್ಮನ ಅಭಿಷೇಕದ ಎಣ್ಣೆ ನಮ್ಮಲ್ಲಿ ಸುರಿಸಲ್ಪಡಲಿ ಒಂದು ಹೊಸ ಎಣ್ಣೆ ಒಂದು ನೂತನ ಅಭಿಷೇಕ ಎಂಬ ಎಣ್ಣೆ ನಮ್ಮ ಮೇಲೆ ಸುರಿಸಲ್ಪಡಲಿ ದೇವರೇ
ಥ್ಯಾಂಕ್ ಯು ಲಾರ್ಡ್ ಜೀಸಸ್. ಹಾಗೆ ನಮ್ಮ ದೇಶಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ದೇಶದಲ್ಲಿ ಒಂದು ಬಿಡುಗಡೆ ಉಂಟಾಗಲಿ, ದೇಶದ ಬಂಧನೆಗಳು ಮುರಿಯಲ್ಪಡಲಿ, ಶಾಪಗಳು ಬದಲಾವಣೆ ಆಗಲಿ, ದೇವರ ಆಶೀರ್ವಾದ ಉಂಟಾಗಲಿ. ಈ ಕೊರೋನಾಕ್ಕೆ ಅತಿ ಬೇಗನೆ ಒಂದು ಅಂತ್ಯವಾಗಲಿ ಯೇಸುವಿನ ನಾಮದಲ್ಲಿ. ಎಲ್ಲರೂ ಬಾಯಿ ತರದು ಯೇಸುವಿನ ನಾಮದಲ್ಲಿ ಎಂದು ಹೇಳಿರಿ. ಆಮೇನ್, ಆಮೇನ್. ದೇವರು ತನ್ನ ಕರುಣೆಯನ್ನು ತೋರಿಸಬೇಕು, ದೇವರು ಒಂದು ಮಾತು ಹೇಳಬೇಕು. ಹೌದು ಸ್ವಾಮಿ, ನಮ್ಮ ದೇಶವನ್ನು ಕರುಣಿಸು ಎಂದು ದೇಶಕ್ಕಾಗಿ ನಾವು ಮೊರೆಯಿಡುತ್ತೇವೆ. ನಮ್ಮ ಕರ್ನಾಟಕವನ್ನು ರಕ್ಷಿಸು ದೇವರೇ, ಕಾಪಾಡು ದೇವರೇ. ನಾವು ಇರುವ ಬೆಂಗಳೂರು ಪಟ್ಟಣವನ್ನು ದೇವರೇ, ನಾವು ಇರುವ ಕಾಡುಗುಡಿಯನ್ನು, ಸುತ್ತಲೂ ಇರುವ ಎಲ್ಲ ಭಾಗಗಳಲ್ಲಿಯೂ ದೇವರ ಬೆಳಕಾಗಲಿ ಎಂದು ನಾವು ಬೇಡುತ್ತೇವೆ ದೇವರೇ. ಹಾಲೆಲೂಯಾ, ಥ್ಯಾಂಕ್ ಯು ಜೀಸಸ್. ಈ ಸಮಯದಲ್ಲಿ ನಿಮಗೆ ಗೊತ್ತಿರುವವರು ಯಾರಾದರೂ ಒಂದು ವೇಳೆ ಕಾಯಿಲೆಯಲ್ಲಿ ಇರುವುದಾದರೆ ದಯವಿಟ್ಟು ಅವರ ಹೆಸರನ್ನು ಹೇಳಿ ಪ್ರಾರ್ಥಿಸುರಿ. ಇವಾಗಲೇ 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 ಹಾಲೆಲೂಯಾ, ಅದವರಿಗೆ ಆರೋಗ್ಯವಾಗಲಿ ಯೇಸುವಿನ ನಾಮದಲ್ಲಿ, ಆತನ ಬಾಸೊಂಡೆಗಳಿಂದ ಆರೋಗ್ಯ. ಓ ಜೀಸಸ್, ಸೆಂಡ್ ಯುವರ್ ವರ್ಡ್ ಅಂಡ್ ಹೀಲ್ ದಮ್ ಲಾರ್ಡ್, ವಿ ಪ್ರೇ ಇನ್ ದ ನೇಮ್ ಆಫ್ ಜೀಸಸ್. ನನ್ನನ್ನು ಕೇಳುತ್ತಾ ಇರುವ ನಮ್ಮ ಜೊತೆ ಪ್ರಾರ್ಥನೆಯಲ್ಲಿರುವ ನಿಮ್ಮಲ್ಲಿ ಯಾರಾದರೂ ಈಗ ನನ್ನನ್ನು ಕೇಳುತ್ತಾ ಪ್ರಾರ್ಥನೆಯಲ್ಲಿ ನನ್ನ ಜೊತೆ ಸೇರಿ ಪ್ರಾರ್ಥನೆ ಮಾಡುತ್ತಾ ಇರುವ ನಿಮ್ಮಲ್ಲಿ ಯಾರಾದರೂ ಒಂದು ವೇಳೆ ಕಾಯಿಲೆಯಲ್ಲಿ ಇರುವುದಾದರೆ ಈವಾಗಲೇ ನಿಮ್ಮ ತಲೆ ಮೇಲೆ ಕೈ ಇಟ್ಕೊಳ್ರಿ, ನಿಮ್ಮ ಬಲಕೈನು ದೇವರಿಗೆ ನೇರಾಗಿ ಎತ್ತಿಕೊಳ್ರಿ. ಯೇಸುವಿನ ನಾಮದಲ್ಲಿ ನಿಮಗೆ ಆರೋಗ್ಯವಾಗಲಿ ಎಂದು ಅಪ್ಪಣೆ ಕೊಡುತ್ತೀನಿ. ಹಾಲೆಲೂಯಾ. ಓ ರಬಾಬಾ ಶಂಕ ಬಾಬಾ ರಖನಮ ಕದಿಕಲ ಮರ ದಿಯಲ ಮರ ಭೋಷಬ ಇನ್ ದ ಮೈಟಿ ನೇಮ್ ಆಫ್ ಜೀಸಸ್. ವಿ ರೆಬ್ಯುಕ್ ದ ಡಾರ್ಕ್ನೆಸ್, ಆಲ್ ಕೈಂಡ್ಸ್ ಆಫ್ ಸಿಕ್ನೆಸ್ ಬಿ ಹೀಲ್ಡ್ ಇನ್ ದ ನೇಮ್ ಆಫ್ ಜೀಸಸ್. ಇನ್ ದ ಮೈಟಿ ನೇಮ್ ಆಫ್ ಜೀಸಸ್, ಯೇಸುವಿನ ನಾಮದಲ್ಲಿ ನಿನ್ನ ಜನರಿಗೆ ಆರೋಗ್ಯವಾಗಲಿ, ಬಲ ಉಂಟಾಗಲಿ ಎಂದು ನಾವು ಬೇಡುತ್ತೇವೆ. ಬಲಹೀನತೆಗಳು ನೀಗಿ ಹೋಗಲಿ, ದೇವರಾತ್ಮನ ಬಲ ಉಂಟಾಗಲಿ ದೇವರೇ. ಹಾಲೆಲೂಯಾ, ಹಾಲೆಲೂಯಾ. ನಮ್ಮಲ್ಲಿ ಕೆಲವರಿಗೆ, ನಮಗೆ ಗೊತ್ತಿರುವ ಕೆಲವರು ಅವರ ಕುಟುಂಬದಲ್ಲಿ ಯಾರೋ ಒಬ್ಬರನ್ನು ಕಳೆದುಕೊಂಡಿರ್ತಾರೆ. ಈಗ ನಾವು ಅವರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಹಾಲೆಲೂಯಾ. ನಿಮಗೆ ಗೊತ್ತಿರುವವರು ಯಾರಾದರೂ, ಅದು ನಮ್ಮ ವಿಶ್ವಾಸಿಗಳಾಗಿರಬಹುದು, ಇಲ್ಲ ಇತರರಾಗಿರಬಹುದು, ಅವರಿಗೆ ಕುಟುಂಬದಲ್ಲಿ ಇಲ್ಲ ಅವರಿಗೆ ಪ್ರಿಯರು ಯಾರಾದರೂ, ಅವರಿಗೆ ಆತ್ಮಮಿತ್ರರು ಯಾರಾದರೂ ಕಳೆದುಕೊಂಡು ದುಃಖದಲ್ಲಿ ಇರುವವರಿಗೋಸ್ಕರ ಒಂದು ನಿಮಿಷ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕೈಯತ್ತಿ ಯೇಸುವೇ, ನೀನು ಅವರನ್ನು ಮುಟ್ಟು. ಅವರ ಹೆಸರು ನಿಮಗೆ ಗೊತ್ತಿರುವುದಾದರೆ ಅವರ ಹೆಸರುಗಳನ್ನು ಹೇಳಿ, ಆ ಫ್ಯಾಮಿಲಿ ಹೆಸರನ್ನು ಹೇಳಿ ಪ್ರಾರ್ಥನೆ ಮಾಡಿರಿ. ಅವರ ಕುಟುಂಬದವರಿಗೆ ದೇವರು ಬೇಕಾಗಿರುವ ಸಂತೈಸವನ್ನು, ಓ ಆದರಣೆಯನ್ನು, ಬಲವನ್ನು, ಕೃಪೆಯನ್ನು, ಸಹಾಯವನ್ನು, ಸೌಲಭ್ಯಗಳನ್ನು ನೀನು ದಯಬಾಲಿಸು ಎಂದು ನಾವು ಬೇಡುತ್ತೇವೆ ದೇವರೇ. ಈ ಸಮಯದಲ್ಲಿ ಕಷ್ಟಪಡುವವರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಈ ದಿನಗಳಲ್ಲಿ ಕೆಲಸ ಇಲ್ಲ, ಕೈಯಲ್ಲಿ ದುಡ್ಡು ಇಲ್ಲ, ಒಳ್ಳೆಯ ಊಟ ಇಲ್ಲ ಎಂದು ಕಷ್ಟಪಡುವವರು ನಿಮಗೆ ಗೊತ್ತಿರುವವರಾದರೆ ದಯವಿಟ್ಟು ಅವರಿಗಾಗಿ ಪ್ರಾರ್ಥನೆ ಮಾಡಿರಿ. ಬರುವ ದಿನಗಳಲ್ಲಿ ನಾವುಗಳು ಅವರಿಗೆ ಸಹಾಯ ಮಾಡಬೇಕು. ಈಗ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ಈಗ ಕೈ ಎತ್ತಿ ಕೇಳ್ರಿ, ದೇವರೇ ಕಷ್ಟಪಡುವ ಜನರಿಗೆ ನಾವು ಹೇಗೆ ಸಹಾಯ ಮಾಡಬೇಕು, ಏನು ಸಹಾಯ ಮಾಡಬೇಕು, ಯಾರಿಗೆ ನಾವು ಸಹಾಯ ಮಾಡಬೇಕು ದೇವರೇ, ನೀನು ನಮ್ಮನ್ನು ನಡೆಸು. ಹೌದು ಸ್ವಾಮಿ, ಅನೇಕರಿಗೆ ನಾವು ಸಹಾಯ ಮಾಡುವುದಕ್ಕೆ ನೀನು ನಮಗೆ ಸಹಾಯ ಮಾಡು ಎಂದು ನಾವು ಬೇಡುತ್ತೇವೆ. ಹಾಲೆಲೂಯಾ. ನಮ್ಮನ್ನು ಉಪಯೋಗಿಸು ದೇವರೇ. ಈ ದಿನಗಳಲ್ಲಿ ಅನೇಕರು ಆಕ್ಸಿಜನ್ ಇಲ್ಲದೆ ಸಾಯ್ತಾ ಇದ್ದಾರೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ಯೇಸು ಇಲ್ಲದೆ ಜನರು ನರಕಕ್ಕೆ ಹೋಗುತ್ತಾ ಇದ್ದಾರೆ. ಕೈ ಎತ್ತಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ಆಕ್ಸಿಜನ್ ಇಲ್ಲದೆ ಸಾಯುತ್ತಾ ಇರುವ ಜನರಿಗೆ ಅದ್ಭುತವಾಗಿ, ಆಶ್ಚರ್ಯವಾಗಿ ಆಕ್ಸಿಜನ್ ದೊರಕುವುದಕ್ಕೆ ಸಹಾಯ ಮಾಡು ದೇವರೇ. ಹೌದು ಸ್ವಾಮಿ, ಹಾಸ್ಪಿಟಲಲ್ಲಿ ಬೆಡ್ ಇಲ್ಲದೆ ಕಷ್ಟಪಡುವವರಿಗೂ ದೇವರೇ, ಇನ್ನೂ ಅನೇಕ ರೀತಿಯಾಗಿ ಕಷ್ಟಪಡುವವರಿಗೂ ನೀನು ಸಹಾಯ ಮಾಡು ಎಂದು ನಾವು ಬೇಡುತ್ತೇವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಯೇಸುವೇ ರಕ್ಷಕನೇ, ಲೋಕದ ರಕ್ಷಕನೇ, ನಮ್ಮ ಪಾಪ ಪರಿಹಾರಕ್ಕೆ ನಿನ್ನನ್ನು ಬಿಟ್ಟು ನಮಗೆ ಬೇರೆ ಮಾರ್ಗವಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಇರುವವರಿಗಾಗಿಯೂ ನಾವು ಪ್ರಾರ್ಥನೆ ಮಾಡುತ್ತೀವಿ. ಅವರನ್ನು ದೇವರೇ ನಿನ್ನ ಕಡೆ ನಡೆಸುವುದಕ್ಕೂ ನಮಗೆ ಸಹಾಯ ಮಾಡು. ಯೇಸುವೇ ರಕ್ಷಕನು ಎಂಬ ಆ ಸತ್ಯವನ್ನು ಅವರಿಗೆ ತಿಳಿಸಿ, ಸ್ವಾರ್ಥಿಯನುಸಾರಿ ಅವರಿಗೆ ಯೇಸುವನ್ನು ಕೊಡುವುದಿಗೆ ನಮ್ಮನ್ನು ಕೂಡ ಉಪಯೋಗಿಸು. ಎವ್ರಿಬಡಿ ರೈಸ್ ಯುವರ್ ಹ್ಯಾಂಡ್ಸ್ ಅಂಡ್ ಪ್ರೇ. ಒಂದು ನಿಮಿಷ ಕೈ ಎತ್ತಿ ಕೇಳೋಣ. ದೇವರೇ ನನ್ನನ್ನು ಕೂಡ ಉಪಯೋಗಿಸು ದೇವರೇ. ಕೆಲವರ ಕಣ್ಣೀರನ್ನು ಒರೆಸುವುದಿಗೆ ನಮ್ಮನ್ನು ಉಪಯೋಗಿಸು. ಹೌದು ಸ್ವಾಮಿ, ಬಿದ್ದೋಗಿರುವ ಕೆಲವರನ್ನು ಎಬ್ಬಿಸುವುದಿಗೆ ನಮ್ಮನ್ನು ಉಪಯೋಗಿಸು. ಕತ್ತಲೆಯಲ್ಲಿ ಇರುವ ಕೆಲವರನ್ನು ಬೆಳಕಿನಲ್ಲಿ ನಡೆಸುವುದಕ್ಕೆ ನಮ್ಮನ್ನು ಉಪಯೋಗಿಸು. ನರಕಕ್ಕೆ ನೇರಾಗಿ ಹೋಗುತ್ತಾ ಇರುವ ಜನರನ್ನು ಪರಲೋಕಕ್ಕೆ ನೇರಾಗಿ ತಿರುಗಿಸಿಕೊಳ್ಳುವುದಿಗೆ ನಮ್ಮನ್ನು ಉಪಯೋಗಿಸು. ಸತ್ಯವನ್ನು ಅರಿಯದೆ ನಾಶವಾಗುತ್ತಾ ಇರುವ ಜನರಿಗೆ ಸತ್ಯ ಮಾರ್ಗವನ್ನು ತಿಳಿಸುವುದಕ್ಕೆ ನಮ್ಮನ್ನು ಉಪಯೋಗಿಸು ಎಂದು ನಾವು ಬೇಡುತ್ತೇವೆ. ಕರ್ತನೆ ಆಶೀರ್ವದಿಸು. ಇವಾಗಲೂ ದೇವರೇ, ಇನ್ನು ಮುಂದೆ ಕೆಲವು ನಿಮಿಷಗಳು ನಿನ್ನ ವಾಕ್ಯವನ್ನು ನಾವು ಕೇಳುವಾಗ ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡು. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆಯೇ. ಆಮೇನ್, ಆಮೇನ್. ಹಾಲೆಲೂಯಾ. ಕರ್ತನ ಪರಿಶುದ್ಧ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈಗಿನ ಪರಿಸ್ಥಿತಿಗಳನ್ನು ನಾವು ನೋಡುವಾಗ, ಇನ್ನು ಎಷ್ಟು ವಾರಗಳು ಈ ರೀತಿ ನಾವು ಆನ್ಲೈನಲ್ಲೇ ಆರಾಧನೆ ಮಾಡಬೇಕು ನಮಗೆ ಗೊತ್ತಿಲ್ಲ. ಆದರೆ ಪ್ರೀತಿಯಿಂದ ನಿಮ್ಮೆಲ್ಲರನ್ನು ನಾನು ಪ್ರೋತ್ಸಾಹಪಡಿಸಿ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ನಾನು ಕೇಳಿಕೊಳ್ಳುವ ವಿಷಯ ಏನಂದರೆ, ಆನ್ಲೈನ್ ತಾನೇ
ಎಂದು ಅಲಕ್ಷ್ಯ ಮಾಡಬೇಡ. ದೇವರನ್ನು ಸನ್ಮಾನಿಸುವುದರಲ್ಲಿ ಕೊರತೆ ಇಡಬೇಡ. ದಯವಿಟ್ಟು ನಿಮ್ಮೆಲ್ಲರನ್ನು ನೋಡಿ ಪ್ರೀತಿಯಿಂದ ಕೇಳಿಕೊಳ್ಳುತ್ತೀನಿ. ಚರ್ಚ್ನಲ್ಲಿ ನೀವು ಆರಾಧನೆ ಮಾಡುವಾಗ, ಚರ್ಚ್ನಲ್ಲಿ ದೇವರ ವಾಕ್ಯ ಕೇಳುವಾಗ ಎಷ್ಟು ಭಯಭಕ್ತಿಯಿಂದ ಆರಾಧನೆ ಮಾಡುತ್ತೀರಾ, ದೇವರ ವಾಕ್ಯ ಕೇಳುತ್ತೀರಾ, ಪ್ರಾರ್ಥನೆ ಮಾಡುತ್ತೀರಾ? ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಬಹು ಜಾಗೃತಿಯಾಗಿ ಭಯಭಕ್ತಿಯಿಂದ ದೇವರ ಮೇಲೆ ಪ್ರೀತಿ ಇಟ್ಟು ದೇವರನ್ನು ಸನ್ಮಾನಿಸುವುದಕ್ಕಾಗಿ ಜಾಗೃತಿಯಾಗಿ ಆರಾಧನೆ ಮಾಡಿಕೊಳ್ಳಿರಿ, ಸಿದ್ಧವಾಗಿ ಆರಾಧನೆ ಮಾಡಿಕೊಳ್ಳಿರಿ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರನ್ನು ಸನ್ಮಾನಿಸುವವರನ್ನು ದೇವರು ಸನ್ಮಾನಿಸುವನು. ಆಮೇನ್. ಈಗ ಈ ತಿಂಗಳ ವಾಗ್ದಾನವನ್ನು ನಾವು ಮುಂದುವರೆಯುತ್ತಾ ನಾವು ನೋಡಲಿಕ್ಕಿದ್ದೇವೆ. ಈ ತಿಂಗಳ 1ನೇ ತಾರೀಕಿಂದ ನಾವು ಕರ್ತನು ಈ ತಿಂಗಳಲ್ಲಿ ನಮಗೆ ಕೊಟ್ಟಿರುವ ಮಹಾಪ್ರತಿಫಲವನ್ನು ಕೊಡುವ ಧೈರ್ಯವನ್ನು ಬಿಟ್ಟು ಬಿಡಬೇಡ ಎಂದು ದೇವರು ಹೇಳಿದ ಮಾತನ್ನು ನಾವು ಧ್ಯಾನ ಮಾಡುತ್ತಾ ಇದ್ದೀವಿ. ಇವತ್ತು 4ನೇ ಭಾನುವಾರ. ನಾನು 1ನೇ ತಾರೀಕು ಹೇಳಿದ್ದು ನಿಮ್ಮಲ್ಲಿ ಕೆಲವರಿಗೆ ಒಂದು ವೇಳೆ ನೆನಪಿರಬಹುದು. 4ನೇ ಭಾನುವಾರ ದಿನದಲ್ಲಿ ಪರಿಶುದ್ಧಾತ್ಮನ ಮೂಲಕವಾಗಿ ನಮಗೆ ಸಿಗುವ ಧೈರ್ಯದ ಬಗ್ಗೆ ನಾನು ಮಾತನಾಡುತ್ತೀನಿ ಎಂದು ನಾನು ಹೇಳಿದ್ದೆ. ಇವತ್ತು ಮುಂದಿನ ಕೆಲವು ನಿಮಿಷಗಳು ಆ ಪರಿಶುದ್ಧಾತ್ಮನ ಮೂಲಕವಾಗಿ ನಮಗೆ ದೊರಕುವ ಧೈರ್ಯದ ಬಗ್ಗೆ ನಾವು ನೋಡಲಿಕ್ಕಿದ್ದೇವೆ. ಇವತ್ತು ಒಂದು ವಿಶೇಷವಾದ ದಿನ ಇಡೀ ಲೋಕದಲ್ಲಿಯೂ. ಈ ದಿನದಲ್ಲಿ ಇದು ಒಂದು ಪೆಂಟಿಕಾಸ್ಟಲ್ ಸಂಡೇ, ಇದು ಒಂದು ಪಂಚಶದಮ ಒಂದು ಭಾನುವಾರ ಎಂದು ಕೊಂಡಾಡುತ್ತಾ ಇದ್ದಾರೆ. ಹೌದು, ಆದ್ದರಿಂದ ಈ ವಿಶೇಷವಾದ ದಿನದಲ್ಲಿ ನೀವು ಕೂಡ ಈ ದಿನವನ್ನು ವಿಶೇಷಪಡಿಸಿರಿ ದೇವರಾತ್ಮನ ಅಭಿಷೇಕದಿಂದ. ಆ ದಿನದಲ್ಲಿ, ಆ ಒಂದು ಪಂಚಶದ್ದಮ ದಿನದಲ್ಲಿ ಯಾವ ರೀತಿ ದೇವರಾತ್ಮನು ಸುರಿಸಲ್ಪಟ್ಟನೋ ಅದೇ ರೀತಿ ನಮ್ಮ ಮೇಲೆ ಸುರಿಸಲ್ಪಡುವುದಕ್ಕಾಗಿ ನಾವು ಪ್ರಾರ್ಥನೆಯಿಂದ ದೇವರ ವಾಕ್ಯವನ್ನು ಕೇಳೋಣ. ಹೆಚ್ಚು ಪ್ರಾರ್ಥನೆಯಲ್ಲಿ ನಾವು ಇನ್ನೂ ಹೆಚ್ಚು ದೇವರ ಪಾದದಲ್ಲಿ ಕುಳಿತುಕೊಂಡು ಪ್ರಾರ್ಥನೆ ಮಾಡುವವರಾಗಿರೋಣ. ಆಮೇನ್. ಪವಿತ್ರಾತ್ಮನ ಮೂಲಕವಾಗಿ ಸಿಗುವ ಧೈರ್ಯ ಎಂದು ನಾನು ಇವತ್ತು ನಿಮ್ಮ ಬಳಿಗೆ ಮಾತನಾಡಲಿಕ್ಕೆ ನಾನು ಯೋಜನೆ ಮಾಡಿದ್ದರಿಂದ ಅಪೋಸ್ತಲ ಕೃತ್ಯಗಳ ಪುಸ್ತಕದಲ್ಲಿ 2ನೇ ಅಧ್ಯಾಯದಿಂದ ನಾನು ಓದುತ್ತಾ ಇದ್ದೆ. ಅಪೋಸ್ತಲರು ಸಾಧಾರಣವಾದ ವ್ಯಕ್ತಿಗಳಾಗಿದ್ದವರು, ಬೆಸ್ತರು, ಆದರೆ ಯೇಸುಕ್ರಿಸ್ತನ ಶಿಷ್ಯರು. ಯೇಸುಕ್ರಿಸ್ತನೊಂದಿಗೆ ಇದ್ದು ಆತನು ಮಾರ್ಗವನ್ನು ಚೆನ್ನಾಗಿ ಕಲಿತುಕೊಂಡು ಆಮೇಲೆ ಪವಿತ್ರಾತ್ಮನ ಅಭಿಷೇಕವನ್ನು ಆ ಪಂಚಾಶದಮ ದಿನದಲ್ಲಿ ಪಡೆದುಕೊಂಡ ಮೇಲೆ ಒಂದು ಕಾಲದಲ್ಲಿ ಭಯದಿಂದ ಇದ್ದವರು ಧೈರ್ಯವಾಗಿ ಅವರು ಸ್ವಾರ್ಥೆಯನ್ನು ಸಾರಿದರು, ಧೈರ್ಯವಾಗಿ ಸೇವೆಯನ್ನು ಮಾಡಿದರು, ಧೈರ್ಯವಾಗಿ ದೇವರಿಗೋಸ್ಕರ ದೊಡ್ಡ ದೊಡ್ಡ ಕಾರ್ಯಗಳನ್ನು ಸಾಧನೆ ಮಾಡಿದರು. ಅದನ್ನು ಬಗ್ಗೆ ಅಪೋಸ್ತಲ 2ನೇ ಅಧ್ಯಾಯದಿಂದ ನಾವು ಓದುತ್ತಾ ಇದ್ದೀವಿ. ಆ ರೀತಿ ಓದುತ್ತಾ ಇರುವಾಗ 6ನೇ ಅಧ್ಯಾಯದಲ್ಲಿ ಸ್ಟೆಫನನು ಎಂಬ ಒಂದು ವ್ಯಕ್ತಿಯ ಬಗ್ಗೆ ನಾನು ಓದಿದೆ. ಈ ಸ್ಟೆಫನನು ಅವನು ಅಪೋಸ್ತಲರಲ್ಲಿ ಯೇಸುಕ್ರಿಸ್ತನ ಶಿಷ್ಯರಲ್ಲಿ ಒಬ್ಬನಲ್ಲ, ಅವನು ಒಂದು ಪಾಸ್ಟ್ರು ಅಲ್ಲ, ಅವನು ಒಂದು ಸಾಧಾರಣವಾದ ಒಂದು ವಿಶ್ವಾಸಿ. ಅವಾಗ ಹೇಗೆ ದೇವರು ಎಂಥ ಧೈರ್ಯ ಕೊಟ್ಟನೋ, ಅದು ಹೇಗೆ ಸಿಕ್ಕಿತ್ತು ಎಂದು ನೋಡುವಾಗ ಪವಿತ್ರಾತ್ಮನ ಮೂಲಕವಾಗಿ ಎಂದು ಅನೇಕ ಸ್ಥಳಗಳಲ್ಲಿ ಅಪೋಸ್ತಲ 6ನೇ ಅಧ್ಯಾಯದಲ್ಲಿಯೂ 7ನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ. ಅವಾಗ ನಾನು ಒಂದು ತೀರ್ಮಾನ ಮಾಡಿದೆ, ಇವತ್ತು ನಮಗೆ ಇದು ಬೇಕು. ಸ್ಟೆಫನನಿಗೆ ಇದ್ದ ಅಂತಹ ಒಂದು ಧೈರ್ಯ ನಮ್ಮ ಸಭೆಯಲ್ಲಿ ಇರುವ ಪ್ರತಿಯೊಂದು ವಿಶ್ವಾಸಿಗಳಿಗೂ ಬೇಕು. ಈಗ ಸ್ಟೆಫನನ ಬಗ್ಗೆ ಅಪೋಸ್ತಲ 7ನೇ ಅಧ್ಯಾಯದಲ್ಲಿ 54ನೇ ವಾಕ್ಯದಿಂದ 60ನೇ ವಾಕ್ಯದವರೆಗೂ ಇರುವ ವಾಕ್ಯ ಭಾಗವನ್ನು ನಾನು ಓದುತ್ತೀನಿ, ದಯವಿಟ್ಟು ಗಮನಿಸಿರಿ. Acts 7:54 onwards. ಅಪೋಸ್ತಲ 7ನೇ ಅಧ್ಯಾಯ 54ನೇ ವಾಕ್ಯದಿಂದ. ಈ ಮಾತುಗಳನ್ನು ಕೇಳಿ ಅವರು ರೌದ್ರ ಮನಸ್ಸುಳ್ಳವರಾಗಿ ಅವನ ಮೇಲೆ ಹಲ್ಲು ಕಡಿದರು. ಆದರೆ ಅವನು ಪವಿತ್ರಾತ್ಮನ ಭರಿತನಾಗಿ ಆಕಾಶದ ಕಡೆಗೆ ತಿರುಗಿ ದೃಷ್ಟಿ ಸಿ ನೋಡಿ ದೇವರ ಪ್ರಭಾವವನ್ನು ದೇವರ ಬಲಕ್ಕಡೆಯಲ್ಲಿ ನಿಂತಿತ್ತ ಯೇಸುವನ್ನು ಕಂಡು ಅಗೋ ಆಕಾಶವು ತೆರೆದಿರುವುದನ್ನು ಮನುಷ್ಯಕುಮಾರನು ದೇವರ ಬಲಕ್ಕಡೆಯಲ್ಲಿ ನಿಂತಿರುವುದನ್ನು ನೋಡುತ್ತೇನೆ ಎಂದು ಹೇಳಿದನು. ಆದರೆ ಅವರು ಮಹಾಶಬ್ದದಿಂದ ಅವನ ಮೇಲೆ ಬಿದ್ದು ಅವನನ್ನು ಊರ ಹೊರಕ್ಕೆ ನೂಕಿಕೊಂಡು ಹೋಗಿ ಕೊಲ್ಲುವುದಕ್ಕೆ ಕಲ್ಲೆಸೆದರು. ಸಾಕ್ಷಿಯವರು ತಮ್ಮ ಬಟ್ಟೆಗಳನ್ನು ತೆಗೆದು ಸೌಲನೆಂಬ ಒಬ್ಬ ಯವನಸ್ಥನ ಕಾಲುಗಳ ಬಳಿಯಲ್ಲಿ ಇಟ್ಟರು. ಅವರು ಸ್ಟೆಫನನ ಮೇಲೆ ಕಲ್ಲೆಸೆದಾಗ ಎಸೆಯುತ್ತಾ ಇರಲು ಅವನು ಕರ್ತನ ಹೆಸರನ್ನು ಹೇಳಿ ಯೇಸು ಸ್ವಾಮಿಯೇ ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿ ಮೊಣಕಾಲೂರಿ ಕರ್ತನೇ ಈ ಪಾಪವನ್ನು ಅವರ ಮೇಲೆ ಹೊಲಿಸಬೇಡ ವೆಂದು ಮಹಾಶಬ್ದದಿಂದ ಕೂಗಿದನು. ಇಲ್ಲಿ
ಸ್ಟೆಫನನ ಮರಣದ ಬಗ್ಗೆ ನಾವು ನೋಡುತ್ತೇವೆ. ಈ ದಿನಗಳಿಗೆ ಇದು ಬಹಳ ನಮಗೆ ಸಂಬಂಧಪಟ್ಟ ಒಂದು ಕಾರ್ಯ, ಯಾಕೆಂದರೆ ಪ್ರತಿದಿನವೂ ಮರಣದ ಸುದ್ದಿಯನ್ನು ನಾವು ಕೇಳ್ತಾ ಇದ್ದೀವಿ ಎಂದಿಗೂ ಇಲ್ಲದ ರೀತಿಯಲ್ಲಿ. ಒಂದು ಕಾಲದಲ್ಲಿ ಬ್ರೆಜಿಲ್ ದೇಶದಲ್ಲಿ ಜನರು ಸಾಯ್ತಾ ಇದ್ದಾರೆ, ಚೀನಾ ದೇಶದಲ್ಲಿ ಜನರು ಸಾಯ್ತಾ ಇದ್ದಾರೆ, ಅಮೆರಿಕದಲ್ಲಿ ಸಾಯ್ತಾ ಇದ್ದಾರೆ, ಈ ರೀತಿ ಹೇಳಿದರು. ಟಿ ವಿಯಲ್ಲಿ ನ್ಯೂಸ್ನಲ್ಲಿ ನಾವು ನೋಡಿದ್ವಿ. ಆದರೆ ಈವಾಗ ನಾವು ಇರುವ ಸ್ಥಳಗಳಲ್ಲಿಯೇ ನಮಗೆ ಗೊತ್ತಿರುವವರು ಕೂಡ ಕೆಲವರು ಸಾಯ್ತಾ ಇರುವುದನ್ನು ನಾವು ನೋಡುವಾಗ ನಮ್ಮ ಹೃದಯಗಳು ಮುರಿದೋಗುತ್ತದೆ. ತುಂಬ ವೇತನೆಯಿಂದ ಪ್ರತಿದಿನವೂ ಇಂತಹ ಮರಣದ ಸುದ್ದಿಯನ್ನು ಕೇಳಿ ಕಣ್ಣೀರು ಸುರಿಸಿ ದುಃಖದಿಂದ ಇರುವ ಈ ದಿನಗಳಲ್ಲಿ ಇಲ್ಲಿ ಒಂದು ಬಹಳ ಒಂದು ಸುಂದರವಾದ ಒಂದು ಮರಣದ ಬಗ್ಗೆ ನಾವು ನೋಡುತ್ತೇವೆ. ದಯವಿಟ್ಟು ಗಮನಿಸಿರಿ, ಅನೇಕರ ಬಗ್ಗೆ ನಾವು ಈ ರೀತಿ ನಾವು ನೋಡೋಕ್ಕಾಗಲ್ಲ. ಈ ದಿನಗಳಲ್ಲಿ ನೀವು ನೋಡುವುದಾದರೆ ತುಂಬ ಆಶ್ಚರ್ಯವಾಗಿದೆ ಜನರ ಮರಣದ ಬಗ್ಗೆ. ಕೆಲವರು ಹೇಳುತ್ತಾರೆ ಅವರು ರಾತ್ರಿ ಚೆನ್ನಾಗಿದ್ದರು, ಬೆಳಿಗ್ಗೆ ಎದ್ದಳುವಾಗ ಅವರಿಗೆ ಪ್ರಾಣ ಇಲ್ಲ. ಎದ್ದಳುವಾಗ ಇವತ್ತು ಬೆಳಿಗ್ಗೆ ಸ್ವಲ್ಪ ಜ್ವರ ಇತ್ತು, ನಾವು ಮಧ್ಯಾಹ್ನದಲ್ಲಿ ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಾಗಲೇ ಕಾರ್ನಲ್ಲೇ ಅವರು ಸತ್ತೋದರು. ಆಂಬ್ಯುಲೆನ್ಸ್ನಲ್ಲಿ ಹತ್ತಿದರು, ಅವ್ರಿಗೆ ಪ್ರಾಣ ಹೋಯಿತು. ಹಾಸ್ಪಿಟಲ್ ಬಾಗಿಲಲ್ಲಿ ಇದ್ದುವಾಗಲೇ ಅವರು ಸತ್ತೋದರು. ಈ ರೀತಿ ಎಷ್ಟೋ ರೀತಿಯಾದ ಒಂದು ಕಷ್ಟವಾದ ವೇತನೆಯಾದ ಮರಣದ ಬಗ್ಗೆ ನಾವು ನೋಡುತ್ತೇವೆ, ಕೇಳುತ್ತಾ ಇರ್ತೀವಿ ಈ ದಿನಗಳಲ್ಲಿ. ಆದರೆ ಇಲ್ಲಿ ನೋಡ್ರಿ, ಸ್ಟೆಫಾನನ ಮರಣದ ಬಗ್ಗೆ ಎಷ್ಟು ಸುಂದರವಾಗಿದೆ, ಎಷ್ಟು ಮಹಿಮೆಯಾಗಿದೆ ನೋಡ್ರಿ. ಅವನು ಸಾಯುವ ಸಮಯದಲ್ಲಿ ಪರಲೋಕವು ಆಕಾಶವು ಅವನಿಗಾಗಿ ತರೆಯಲ್ಪಟ್ಟಿತ್ತು. ಅವನನ್ನು ಪರಲೋಕಕ್ಕೆ ಸ್ವಾಗತ ಮಾಡುವುದಕ್ಕೋಸ್ಕರ ಯೇಸು ಕ್ರಿಸ್ತನು ಅಲ್ಲಿ ನಿಂತುಕೊಂಡಿದ್ದನು. ಪ್ರಿಯ ದೇವರ ಮಕ್ಕಳೇ, ನಾವು ಕೂಡ ಒಂದು ದಿನ ಈ ಲೋಕವನ್ನು ಬಿಟ್ಟು ಹೋಗುತ್ತೇವೆ. ನೀವೆಲ್ಲರೂ ಇವತ್ತು ವಿಶೇಷವಾಗಿ ನನ್ನ ಮಾತುಗಳನ್ನು ಕೇಳುತ್ತಾ ಇರುವ ನೀವೆಲ್ಲರೂ ಒಳ್ಳೆಯ ಆರೋಗ್ಯದಿಂದಲೂ ಸೌಭಾಗ್ಯದಿಂದಲೂ ಒಂದು 100 ವರ್ಷ ನೀವು ಜೀವಂತವಾಗಿ ನೀವು ಚೆನ್ನಾಗಿ ಇರಬೇಕೆಂದು ನಾನು ಬಯಸುತ್ತೇನೆ. ಅದೇ ಸಮಯದಲ್ಲಿ ದೇವರು ನಮ್ಮ ಪ್ರತಿಯೊಬ್ಬರಿಗೂ ಒಂದು ದಿನ ಗುರುತು ಮಾಡಿ ಇಟ್ಟಿದ್ದಾನೆ. ನಾವು ಯಾರು ಈ ಲೋಕದಲ್ಲಿ ಶಾಶ್ವತವಾಗಿ ಇರುವುದಕ್ಕಾಗಲ್ಲ. ಒಂದು ದಿನ ಈ ಲೋಕವನ್ನು ಬಿಟ್ಟು ನಾವು ಹೋಗಲೇಬೇಕು. ಆವಾಗ ಹೇಗೆ ನಾವು ಹೋಗುತ್ತೇವೆ? ಇಲ್ಲಿ ಸ್ಟೆಫನನ ಬಗ್ಗೆ ನಾವು ನೋಡುತ್ತೇವೆ. ಅವನಿಗೆ ಇದ್ದ ಧೈರ್ಯವನ್ನು ನೋಡುವುದಕ್ಕಾಗಿ ಪರಲೋಕವೇ ತೆರೆದು ಪರಲೋಕದಿಂದ ಭೂಲೋಕವನ್ನು ನೋಡುತ್ತಾ ಇತ್ತು. ದೇವರ ಪ್ರಭಾವವನ್ನು ಈ ಸ್ಟೆಫನನ್ನು ನೋಡುತ್ತಾ ಈ ಲೋಕವನ್ನು ಬಿಟ್ಟು ಹೋದನು. ಇದನ್ನು ನಾವು ಬಯಸೋಣ ಪ್ರಿಯರೇ. ಎಂತಹ ಮರಣ ನಮಗೆ ಬರುವುದಾದರೂ, ಯಾವಾಗ ನಾವು ಈ ಲೋಕ ಬಿಟ್ಟು ಹೋಗಬೇಕಾಗಿದ್ದರೂ, ಈ ಲೋಕವನ್ನು ಬಿಟ್ಟು ನಾವು ಹೋಗುವಾಗ ದೇವರ ಪ್ರಭಾವವನ್ನು ನೋಡುತ್ತಾ ನಾವು ಈ ಲೋಕವನ್ನು ಬಿಟ್ಟು ಹೋಗುವವರಾಗಿರಬೇಕು. ಅದು ಮಾತ್ರವಲ್ಲ, ಅಲ್ಲಿ ಯೇಸು ತಂದೆಯಾದ ದೇವರ ಬಲಕ್ಕಡೆಯಲ್ಲಿ ನಿಂತುಕೊಂಡಿದ್ದನು. ಇದನ್ನು ನಾವು ಬೈಬಲಲ್ಲಿ ಬೇರೆ ಎಲ್ಲೂ ನೋಡೋಕ್ಕಾಗಲ್ಲ. ಯೇಸು ಸ್ವಾಮಿ ಶಿಲುಬೆಯಲ್ಲಿ ಎಲ್ಲ ಮುಗಿದೋಯಿತು ಎಂದು ಆತನು ಎಲ್ಲದನ್ನು ಮುಗಿಸಿಬಿಟ್ಟು ತಂದೆಯ ಬಲಕ್ಕಡೆಯಲ್ಲಿ ಕುಳಿತುಕೊಂಡಿದ್ದಾನೆ ಎಂದು ಬೈಬಲಲ್ಲಿ ಅನೇಕ ಸ್ಥಳಗಳಲ್ಲಿ ನಾವು ನೋಡುತ್ತೇವೆ. ಆದರೆ ಇಲ್ಲಿ ಮಾತ್ರ ನಾವು ನೋಡುತ್ತೀವಿ ಆತನು ನಿಂತುಕೊಂಡಿದ್ದನು. ಯಾವುದಕ್ಕೋಸ್ಕರ ಯೇಸು ನಿಂತುಕೊಂಡಿದ್ದನು? ನಾನು ನಂಬುತ್ತೀನಿ ಅದುವರೆಗೂ ಕುಳಿತುಕೊಂಡಿದ್ದ ಯೇಸು ಸ್ಟೆಫನನನ್ನು ಅವನನ್ನು ಬರಮಾಡಿಕೊಳ್ಳುವುದಕ್ಕೋಸ್ಕರ, ಅವನನ್ನು ಅಪ್ಪಿಕೊಂಡು ಅವನನ್ನು ಪರಲೋಕಕ್ಕೆ ಸ್ವಾಗತ ಮಾಡುವುದಕ್ಕೋಸ್ಕರ ಯೇಸು ಸ್ವಾಮಿ ಎದ್ದು ನಿಂತುಕೊಂಡನು. ಅದು ಮಾತ್ರವಲ್ಲ, ಅವನನ್ನು ಗೌರವಿಸುವುದಕ್ಕೋಸ್ಕರ. ಎಷ್ಟು ಸುಂದರವಾದ ಮಹಿಮೆಯಾದ ಒಂದು ಮರಣ ಪ್ರಿಯ ದೇವರ ಮಕ್ಕಳೇ, ಎಷ್ಟು ಸುಂದರವಾದ ಒಂದು ಅಂತ್ಯ. ದೇವರ ಮಕ್ಕಳೇ, ಇವತ್ತು ಈ ಸ್ಟೆಫನನ ಜೀವಿತದಿಂದ ನಾವೆಲ್ಲರೂ ಕೆಲವು ಕಾರ್ಯಗಳನ್ನು, ಕೆಲವು ಪಾಠಗಳನ್ನು ನಾವು ಕಲಿತುಕೊಳ್ಳಬೇಕು. ಇಲ್ಲಿ ಸ್ಟೆಫನನನ್ನು ದೇವರು ಸನ್ಮಾನಿಸುವುದನ್ನು ನಾವು ನೋಡುತ್ತೇವೆ. ಈ ತಿಂಗಳ ವಾಗ್ದಾನದಲ್ಲಿ ಹೇಳಲ್ಪಟ್ಟಿದೆ ಮಹಾಪ್ರತಿಫಲ. ಇದಕ್ಕಿಂತ ಮಹಾಪ್ರತಿಫಲ ಯಾವುದು ಇರ್ತದೆ ರೀ? ಹೌದು, ನಮ್ಮ ಅಂತ್ಯ ಮಹಿಮೆಯಾಗಿರಬೇಕು. ಈ ಲೋಕವನ್ನು ಬಿಟ್ಟು ಹೋಗುವಾಗ ನಾವು ಸ್ವರ್ಗಕ್ಕೆ ಹೋಗಬೇಕು. ಅದಕ್ಕಿಂತ ದೊಡ್ಡ ಮಹಾಪ್ರತಿಫಲ ಯಾವುದೂ ಇಲ್ಲ. ಇಲ್ಲಿ ದೇವರು ಈ ಸ್ಟೆಫನನನ್ನು ಸನ್ಮಾನಿಸುವುದನ್ನು ನೋಡಿರಿ. ಬೈಬಲ್ ಪೂರ್ತಿ ಅನೇಕ ಸ್ಥಳಗಳಲ್ಲಿ ದೇವರು ತನ್ನ ಮಕ್ಕಳನ್ನು ಸನ್ಮಾನಿಸುವುದರ ಬಗ್ಗೆ ನಾವು ಓದುತ್ತೇವೆ. 1 ಸಾಮುವೇಲ 2:30 ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸುವೆನು ಎಂದು ದೇವರು ಹೇಳುತ್ತಾನೆ. 2 ಯೋಹಾನ 12:26 ಯೇಸುಸ್ವಾಮಿ ಹೇಳಿದನು, ಯಾವನಾದರೂ ನನ್ನ ಸೇವೆಯನ್ನು ಮಾಡುವುದಾದರೆ ತಂದೆಯು ಅವನಿಗೆ ಬಹುಮಾನ ಮಾಡುವನು ಎಂದು ಹೇಳಿದನು. ಇಲ್ಲಿ
ಸ್ಟೆಫನ ಜೀವಿತ ಸ್ಟೆಫನನ ಜೀವಿತದಲ್ಲಿ ನಾವು ಅದನ್ನು ನೋಡುತ್ತೇವೆ. ಈ ಸ್ಟೆಫನನನ್ನು ಅವನ ಜೀವಿತದಲ್ಲಿ ಇಂದ ನಾವು ಕಲಿತುಕೊಳ್ಳಬೇಕಾಗಿರುವ ಕೆಲವು ಪಾಠಗಳನ್ನು ನಾನು ನಿಮಗೆ ಹೇಳುತ್ತೀನಿ. ಅವನ ಹೆಸರು ಸ್ಟೆಫನನು ಎಂದರೆ ಕ್ರೀಟ ಎಂದು ಅರ್ಥ, ಕ್ರೌನ್. ನಿಜವಾಗಿ ಅವನ ಹೆಸರಿಗೆ ತಕ್ಕ ಪ್ರಕಾರ ಅವನು ಒಂದು ಮಹಿಮೆಯಾದ ಒಂದು ಕ್ರೀಟದ ಹಾಗೆ ಒಂದು ಜೀವನವನ್ನು ಅವನು ಮಾಡಿದನು. ಸ್ಟೆಫನನು ನಾನು ಮುಂಚೆ ಹೇಳಿದ ಹಾಗೆ ಆತನು ಒಂದು ಸಾಧಾರಣವಾದ ವಿಶ್ವಾಸಿ, ನಿಮ್ಮ ಹಾಗೆ ನಮ್ಮ ಹಾಗೆ ಒಂದು ಸಾಧಾರಣವಾದ ಒಂದು ವ್ಯಕ್ತಿ. ಆದರೂ ಅವನಿಗೆ ಇಂತಹ ಒಂದು ಮಹಾಪ್ರತಿಫಲ ಸಿಕ್ಕಿತ್ತು. ಅವನು ದೇವರ ಸೇವಕರುಗಳಿಗೆ ಸಹಾಯ ಮಾಡಿದವನು. ಆ ದಿನಗಳಲ್ಲಿ ಅಪೊಸ್ತಲ 6ನೇ ಅಧ್ಯಾಯದಲ್ಲಿ ನೀವು ನೋಡುವುದಾದರೆ ಅಪೊಸ್ತಲರು ಅವರು ದೇವರ ವಾಕ್ಯದಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ನಿರತರಾಗಿರುವುದಕ್ಕೋಸ್ಕರ ಇತರ ಕಾರ್ಯಗಳನ್ನು, ಜನರಿಗೆ ಉಪಚಾರ ಮಾಡುವುದು, ಆಹಾರ ಸಂಬಂಧಪಟ್ಟ ಕಾರ್ಯಗಳು, ಇತರ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವುದಕ್ಕೆ ನೋಡಿಕೊಳ್ಳುವುದಕ್ಕೆ 7 ಉತ್ತಮವಾದ ವ್ಯಕ್ತಿಗಳನ್ನು ಆ ಸಭೆಯಿಂದ ಆರಿಸಿಕೊಂಡರು. ಅನೇಕ ಸಾವಿರ ವಿಶ್ವಾಸಿಗಳಿದ್ದರು, ಆದರೆ ಅದರಲ್ಲಿ 7 ವ್ಯಕ್ತಿಗಳನ್ನು, ಉತ್ತಮವಾದವರನ್ನು, ಅವರು ಸಂಭಾವಿತರು, ಪವಿತ್ರಾತ್ಮನ ಭರಿತರು, ಜ್ಞಾನ ಸಂಪನ್ನರು, ಅಂತಹ ಒಂದು ವ್ಯಕ್ತಿಗಳನ್ನು 7 ಜನರನ್ನು ಆರಿಸಿಕೊಂಡರು. ಅದರಲ್ಲಿ ಒಬ್ಬನು ಈ ಸ್ಟೆಫಾನನು. 6ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅಪೊಸ್ತಲರು ಪ್ರಾರ್ಥನೆ ಮಾಡಿ ಅವರ ಮೇಲೆ ಕೈಗಳನ್ನು ಇಟ್ಟು ನೇಮಿಸಿದರು. ಅಂದರೆ ಏನರ್ಥ, ಈ ಸ್ಟೆಫಾನನ ಮೇಲೆ ಅಪೊಸ್ತಲರ ಕೈಗಳಿತ್ತು. ಇನ್ನೊಂದು ಮಾತಿನಲ್ಲಿ ಹೇಳಬೇಕಂದರೆ ಇವನು ಅಪೊಸ್ತಲರ ದೇವರ ಸೇವಕರ ಕೈ ಕೆಳಗೆ ಇದ್ದವನು. 2 ತಿಂಗಳ ಮುಂಚೆ ದೇವರು ನಮ್ಮೊಂದಿಗೆ ಮಾತನಾಡಿದನು, ನಾವು ಆತನ ಜನರು, ಆತನು ಪಾಲಿಸುವ ಜನರು, ಆತನ ಕೈ ಕೆಳಗೆ ಇರುವ ಹಿಂಡುಗಳು, ದೇವರ ಕೈ ಕೆಳಗೆ, ದೇವರ ಸೇವಕರುಗಳ ಕೈ ಕೆಳಗೆ. ದೇವರು ನಮ್ಮನ್ನು ಎಲ್ಲಿ ಇಟ್ಟಿದ್ದಾನೋ ಅಲ್ಲಿ ಇರುವ, ಅಲ್ಲಿ ನಮಗೆ ಮೇಲೆ ದೇವರು ಇಟ್ಟಿರುವ ಸೇವಕರುಗಳ ಕೈ ಕೆಳಗೆ ನಾವು ಬೆಳೆಯುವಾಗ ಇಂತಹ ಭಾಗ್ಯ ನಮಗೂ ಕೂಡ ಸಿಗುತ್ತದೆ. ಪ್ರಿಯ ದೇವರ ಮಕ್ಕಳೇ, 6ನೇ ಅಧ್ಯಾಯದಲ್ಲಿ ನಾವು 8ನೇ ವಾಕ್ಯದಲ್ಲಿ ನೋಡುವಾಗ ಈ ಸ್ಟೆಫನನು ಅವನು ಪವಿತ್ರಾತ್ಮನ ಬಲದಿಂದ ತುಂಬಿದವನಾಗಿ ಜನರಲ್ಲಿ ಮಹಾ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡುತ್ತಾ ಇದ್ದನು. ನೋಡ್ರಿ, ಸಾಧಾರಣವಾದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಇದ್ದವನು ಪವಿತ್ರಾತ್ಮನ ಭರಿತನಾಗಿದ್ದಾಗ ಇಂತಹ ಒಂದು ಸೌಭಾಗ್ಯ, ಅದ್ಭುತ ಸೂಚನೆ ಕಾರ್ಯಗಳನ್ನು ಮಾಡುವ ಒಂದು ಭಾಗ್ಯವು ಅವನಿಗೆ ಸಿಕ್ಕಿತ್ತು. ಬೇಗನೆ ಅವನ ಜೀವಿತದಲ್ಲಿ ನಾವು ನೋಡುತ್ತೇವೆ ಅವನು ಧೈರ್ಯವಾಗಿ ಪ್ರಸಂಗ ಮಾಡುತ್ತಾನೆ. 6ನೇ ಅಧ್ಯಾಯದಲ್ಲಿ 9ನೇ ವಾಕ್ಯದಿಂದ 7ನೇ ಅಧ್ಯಾಯ 53ನೇ ವಾಕ್ಯದವರೆಗೂ ಆತನ ದೊಡ್ಡ ಪ್ರಸಂಗವನ್ನು ನಾವು, ಆತನು ಹೇಗೆ ದೇವರ ವಾಕ್ಯವನ್ನು ಮಾತನಾಡಿದನು ಎಂಬುದನ್ನು ನಾವು ನೋಡುತ್ತೀವಿ. ಅಲ್ಲಿ ಕೂಡ ನಾವು ಕೆಲವು ಕಾರ್ಯಗಳನ್ನು ಕಲಿತುಕೊಳ್ಳಬೇಕು. ಸ್ಟೆಫನನು ಅವನ ಪ್ರಸಂಗವನ್ನು ನೀವು ನೋಡ್ರಿ, ಸುಮ್ಮನೆ ಅವನು ಬಾಯಿಗೆ ಬಂದದ್ದು ಯಾವುದು ಮಾತನಾಡ್ತಾ ಇಲ್ಲ, ದೇವರ ವಾಕ್ಯವನ್ನು ಮಾತನಾಡಿದನು. ಹೌದು, ನಾವು ದೇವರ ವಾಕ್ಯದಲ್ಲಿ ಪ್ರವೀಣರಾಗಿರಬೇಕು. ಸ್ಟೆಫನನ ಬಗ್ಗೆ ನಾವು ನೋಡುತ್ತೀವಿ, ಅವನು ದೇವರ ವಾಕ್ಯದಲ್ಲಿ ಅವನು ಸ್ಪಷ್ಟವಾಗಿ ಕಾಣಲ್ಪಟ್ಟನು, ಅವನು ದೇವರ ವಾಕ್ಯದಲ್ಲಿ ದೃಢವಾಗಿ ಕಾಣಲ್ಪಟ್ಟನು. ಇದೆಲ್ಲವನ್ನು ದೇವರ ಮಕ್ಕಳೇ, ನಾವು ನಮ್ಮ ಜೀವಿತದಲ್ಲಿ ಇರುವಾಗ ನಾವು ಕೆಲವು ಪಾಠಗಳನ್ನು ಕಲಿತುಕೊಳ್ಳಬೇಕು. 4 ಪ್ರಾಮುಖ್ಯವಾದ ವಿಷಯಗಳು ಈ ಸ್ಟೆಫನನ ಜೀವಿತದಿಂದ ನಾವು ಕಲಿತುಕೊಳ್ಳಬೇಕಾಗಿರುವುದು, ಮೊದಲನೆಯದಾಗಿ ಅಪೊಸ್ತಲ 6ನೇ ಅಧ್ಯಾಯದಲ್ಲಿ 15ನೇ ವಾಕ್ಯ ಮತ್ತು 7ನೇ ಅಧ್ಯಾಯದಲ್ಲಿ 1ನೇ ವಾಕ್ಯದಲ್ಲಿ ನೀವು ನೋಡುವಾಗ ಅಲ್ಲಿ ಸ್ಟೆಫನನು ಆ ಕಾಲದಲ್ಲಿ ಆ ಸಮಾಜದಲ್ಲಿ ಇದ್ದ ನಾಯಕರುಗಳ ಮುಂದೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಮುಂದೆ, ಪ್ರಧಾನ ಯಾಜಕರ ಮುಂದೆ ನಿಂತ್ಕೊಂಡಿದ್ದಾನೆ. ಆವಾಗಲೂ ಅವನು ಅಷ್ಟು ಧೈರ್ಯವಾಗಿ ಮಾತನಾಡಿದನು. ಕಾರಣ ಏನಂದರೆ ಅವನ ಫೋಕಸ್, ಅವನ ಗಮನ ಈ ವ್ಯಕ್ತಿಗಳ ಮೇಲೆ ಇದ್ದಿಲ್ಲ. ನೀವು ಅದನ್ನು ಚೆನ್ನಾಗಿ ನಾನು 6ನೇ ಅಧ್ಯಾಯದಲ್ಲಿ ನೀವು ನೋಡುವಾಗ ಇದು ನಮಗೆ ಬಹಳ ಸ್ಪಷ್ಟವಾಗಿ ಕಾಣುತ್ತದೆ. ಸ್ಟೆಫನನ ಗಮನ ಯಾವ ಮನುಷ್ಯರ ಮೇಲೆ ಇಲ್ಲ, ಅಲ್ಲಿ ನಿಂತುಕೊಂಡಿರುವವರೆಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳೇ, ದೊಡ್ಡ ಗುಂಪು ಜನರಿದ್ದಾರೆ, ಆದರೆ ಇವನ ಗಮನ ಅವರ ಮೇಲೆ ಇಲ್ಲ, ಇವನ ಗಮನವೆಲ್ಲ ದೇವರ ಮೇಲೆ ಇತ್ತು. ಪ್ರಿಯ ದೇವರ ಮಕ್ಕಳೇ, ಈ ದಿನಗಳಲ್ಲಿ ನಮ್ಮನ್ನು ಸುತ್ತಲೂ ಅನೇಕ ಜನರು ಇರ್ತಾರೆ, ಆದರೆ ನಮ್ಮ ಗಮನ ದೇವರ ಮೇಲೆ ಇರಬೇಕ್ರಿ. ಹೌದು, ಕೆಲವರು ನೋಡಿದರೆ ಮನುಷ್ಯರು ಏನು ಹೇಳುತ್ತಾರೆ, ಮನುಷ್ಯರು ಏನು ಮಾಡುತ್ತಾರೆ ಅದನ್ನೇ ನೋಡುತ್ತಾ, ಅದನ್ನೇ ಕೇಳುತ್ತಾ, ಅದರ ಬಗ್ಗೆನೇ ಯೋಚನೆ ಮಾಡುತ್ತಾ ಇರ್ತಾರೆ, ಹೊರತು ದೇವರ ಮೇಲೆ ಅವರ ದೃಷ್ಟಿ ಇರುವುದಿಲ್ಲ. ನಮ್ಮನ್ನು ಸುತ್ತಲೂ ಇರುವ ಜನರು, ಒಂದು ವೇಳೆ ಸ್ಟೆಫನನನ್ನು ಸುತ್ತಲೂ ಇರುವ ಜನರ ಹಾಗೆ ಇರಬಹುದು, ದೊಡ್ಡ ವ್ಯಕ್ತಿಗಳಾಗಿರಬಹುದು, ಇಲ್ಲ ಬಹುಜನರಾಗಿರಬಹುದು, ಬಲಿಷ್ಠರಾಗಿರಬಹುದು. ಆವತ್ತು ಆ ಜನರು ಹೆಂಗೆ ಇದ್ರು,
ಹಲ್ಲು ಕಚ್ಚಿಕೊಂಡಿದ್ದರು. ಸ್ತೆಫನನನ್ನು ನೋಡಿ, ನಿಮ್ಮನ್ನು ನೋಡಿ ಜನರ ಕೋಪದಿಂದ ಹಲ್ಲು ಕಚ್ಚಿಕೊಂಡಿರಬಹುದು, ರೌದ್ರ ಮನಸ್ಸುಳ್ಳವರಾಗಿರಬಹುದು. ಆದರೂ ಪ್ರಿಯ ದೇವರ ಮಕ್ಕಳೇ, ನಮ್ಮ ಗಮನ, ನಮ್ಮ ಫೋಕಸ್ ದೇವರ ಮೇಲೆ ಇರಲಿ. ಇಬ್ರಾಯರಿಗೆ ಬರೆದ ಪತ್ರಿಕೆಯವನು 12ನೇ ಅಧ್ಯಾಯದಲ್ಲಿ 1ನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತಾನೆ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಸ್ತೆಫನನನ್ನು ನೋಡ್ರಿ, ಅವನ ಕಣ್ಣುಗಳು ಯೇಸುವಿನ ಮೇಲೆ ದೃಷ್ಟಿ ಇಟ್ಟು, ಆದ್ದರಿಂದಲೇ ಅವನು ಸಾಯುವಾಗಲೂ ಮರಣದ ಸಮಯದಲ್ಲಿಯೂ ಯೇಸುವನ್ನು ನೋಡಕ್ಕಾಯಿತು. ಈ ಜೀವಿತದಲ್ಲಿ ನಮ್ಮ ಪರಿಸ್ಥಿತಿಗಳು ಹೇಗೆ ಇದ್ದರು, ನಮ್ಮನ್ನು ಸುತ್ತಲಿರುವ ಜನರು ಎಷ್ಟು ಮೋಸವಾದ ವ್ಯಕ್ತಿಗಳಾಗಿದ್ದರು, ನಮ್ಮ ಗಮನ ದೇವರ ಮೇಲೆ ಇರಲಿ. ದೇವರ ಚಿತ್ತ ಮಾಡುವುದೊಂದೇ ನಮ್ಮ ಗಮನವಾಗಿರಲಿ. ತಮಿಳವರು ಪಳಮೊಳಿ ಚೊಲುವಂಗ ಕಾರ್ಯತಲ ಕಣ್ಣಾರ್ಕ್ರಾಣ್. ಹೌದು, ದೇವರ ಮಕ್ಕಳಾಗಿರುವ ನಾವುಗಳು ದೇವರ ಚಿತ್ತವನ್ನು ಮಾಡುವುದರಲ್ಲಿ ನಾವು ಗಮನವಾಗಿ ನಾವು ಕಾಣಲ್ಪಡಬೇಕು. ಈ ಸ್ತೆಫನನ ಬಗ್ಗೆ ನಾವು ಹೇಳಬೇಕೆಂದರೆ ಆತನು ದೇವರ ಚಿತ್ತವನ್ನು ಮಾಡುವುದಕ್ಕಾಗಿ ಪ್ರಾಣವನ್ನೇ ಕೊಡುವುದಕ್ಕೂ ಸಿದ್ಧವಾಗಿದ್ದರು. ಇನ್ನೊಂದು ರೀತಿಯಲ್ಲಿ ಹೇಳಬೇಕೆಂದರೆ, ಶತ್ರು ಸಾಯ್ತೀನಿ, ದೇವರ ಚಿತ್ತವನ್ನು ಮಾಡುತ್ತೀನಿ. ಶತ್ರು ಸಾಯ್ತೀನಿ, ನಾನು ದೇವರಕ್ಕೆ ನೇರಾಗಿ ನಾನು ಓಡುತ್ತೀನಿ. ಈ ರೀತಿ ನಮ್ಮ ಗಮನ ಈ ದಿನಗಳಲ್ಲಿ ಕಾಣಲ್ಪಡಲಿ ಪ್ರಿಯ ದೇವರ ಮಕ್ಕಳೇ. ಎರಡನೇದಾಗಿ, ಈ ಸ್ತೆಫನನ ಜೀವಿತದಿಂದ ನಾವು ಕಲಿತುಕೊಳ್ಳಬೇಕಾಗಿರುವ ಎರಡನೇ ಒಂದು ಪಾಠ 58-59 7ನೇ ಅಧ್ಯಾಯದಲ್ಲಿ, ಅಪೊಸ್ತಲ 7ನೇ ಅಧ್ಯಾಯದಲ್ಲಿ 58-59 ವಾಕ್ಯಗಳನ್ನು ನೀವು ನೋಡ್ರಿ. ಅಲ್ಲಿ ನೋಡಿದರೆ, ಮಹಾಶಬ್ದದಿಂದ ಕೂಗಿ ಅವನ ಮೇಲೆ ಬಿದ್ದು ಊರವರೆಗೆ ನೂಕಿಕೊಂಡು ಹೋಗಿ ಕೊಲ್ಲುವುದಕ್ಕೆ ಕಲ್ಲೆಸಿದಾಗ ಸ್ತೆಫನನು ಏನು ಮಾಡಿದನು? 59ನೇ ವಾಕ್ಯ ನೋಡ್ರಿ. ಅವನು ಸ್ತೆಫನನು ಯೇಸು ಸ್ವಾಮಿಯನ್ನು ನೋಡಿ ಪ್ರಾರ್ಥನೆ ಮಾಡಿದನು. ಎಂತಹ ಪ್ರಾರ್ಥನೆ? ಯೇಸು ಸ್ವಾಮಿಯೇ, ನನ್ನ ಆತ್ಮವನ್ನು ಸೇರಿಸಿಕೋ ಎಂದು ಪ್ರಾರ್ಥಿಸಿದನು. ಇದು ಬಹಳ ಮುಖ್ಯವಾದುದು, ಈ ದಿನಗಳಲ್ಲಿ ನಮ್ಮೆಲ್ಲರಿಗೂ ಬಹಳ ಅವಶ್ಯವಾದುದು. ಇಲ್ಲಿ ಸ್ತೆಫನನು ತನ್ನ ಆತ್ಮವನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡುವುದನ್ನು ನಾವು ನೋಡುತ್ತೇವೆ. ಇದೇ ರೀತಿ ಯೇಸುಕ್ರಿಸ್ತನು ಕೂಡ ಪ್ರಾರ್ಥನೆ ಮಾಡಿದ್ದು ನಮಗೆ ಗೊತ್ತು. ಯೇಸುಕ್ರಿಸ್ತನು ಶಿಲುಬೆಯಲ್ಲಿ ನೇತಾಡುತ್ತಾ ಇದ್ದಾಗ, ಜಡಿಯಲ್ಪಟ್ಟಾಗ, ಆತನು ಕೂಡ ತನ್ನ ಆತ್ಮವನ್ನು ತಂದೆಯ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿದ್ದು ನಮಗೆ ಗೊತ್ತು. ದೇವರಿಗೆ ನಮ್ಮನ್ನು ಒಪ್ಪಿಸಿಕೊಡಬೇಕೆಂಬ ಒಂದು ಸತ್ಯ ಬೈಬಲ್ ಪೂರ್ತಿ ನಾವು ಅನೇಕ ಸ್ಥಳಗಳಲ್ಲಿ ನಾವು ನೋಡುತ್ತೇವೆ. ನಾವು ನಮ್ಮ ಸಭೆಯಲ್ಲಿ, ನಾನು ನಿಮ್ಮನ್ನು ಪ್ರಾರ್ಥನೆಯಲ್ಲಿ ಆರಾಧನೆಯಲ್ಲಿ ನಡೆಸುವಾಗ ಎಲ್ಲ ನಾನು ನಿಮ್ಮೆಲ್ಲರನ್ನು ನೋಡಿ ಹೇಳುವುದು, ನೀವು ಮೊಣಕಾಲೂರಿ ಕೈಗಳನ್ನು ಎತ್ತಿ ದೇವರ ಕೈಗಳಲ್ಲಿ ಒಪ್ಪಿಸಿಕೊಡ್ರಿ. 1000 ಸಾರಿ ನಾನು ಹೇಳಿರ್ತೀನಿ. ಇದು ಇವತ್ತು ನಮಗೆ ಅವಶ್ಯ. ಸಾಯುವ ಸಮಯದಲ್ಲಿ ಮಾತ್ರವಲ್ಲ, ಪ್ರತಿದಿನ ನಾವು ಅದನ್ನು ಮಾಡಬೇಕು. ಯಾಕೆಂದರೆ ಯಾವತ್ತು ನಮಗೆ ಈ ಲೋಕದಲ್ಲಿ ಅಂತ್ಯ ಬರುತ್ತದೆ ನಮಗೆ ಗೊತ್ತಿಲ್ಲ. ಆದರೆ ನಾವು ಇರುವಾಗ ಪ್ರತಿದಿನವೂ ನಮ್ಮನ್ನು ದೇವರ ಹಸ್ತದಲ್ಲಿ, ನಮ್ಮ ಆತ್ಮವನ್ನು ಮಾತ್ರವಲ್ಲ ನಮ್ಮ ಪ್ರಾಣವನ್ನು, ನಮ್ಮ ದೇಹವನ್ನು ದೇವರ ಹಸ್ತದಲ್ಲಿ ಒಪ್ಪಿಸಿಕೊಟ್ಟರೆ ಆತನ ಕೈಯಲ್ಲಿ ಒಪ್ಪಿಸಿಕೊಟ್ಟಿರುವುದನ್ನು ಆತನು ಆ ದಿನವರೆಗೂ ಕಾಯುವವನಾಗಿದ್ದಾನೆ. ದೇವರ ಮಕ್ಕಳೇ, ದೇವರ ಕೈಯಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಡುವುದಾದರೆ ನಾವು ಕೂಡ ಸ್ತೆಫನನ ಹಾಗೆ ಧೈರ್ಯವಾಗಿ ಕಾಣಲ್ಪಡಬಹುದು. ಮಹಾಪ್ರತಿಫಲವನ್ನು ಕೊಡುವ ಆ ಧೈರ್ಯ ನಮಗೂ ಕೂಡ ತೊರಗುತ್ತದೆ. ನಮ್ಮ ಜೀವಿತದಲ್ಲಿ ಹೆಚ್ಚಾಗಿ ನಮ್ಮನ್ನು ದೇವರಿಗೆ ಇನ್ನೂ ಹೆಚ್ಚು ಸಮರ್ಪಣ ಮಾಡುವವರಾಗಿರೋಣ. ಈ ಸಮರ್ಪಣದಲ್ಲಿ ನಾವು ಇನ್ನೂ ಬೆಳೆಯುವವರಾಗಿರೋಣ. ಇನ್ನೂ ಒಂದು ಆಳವಾದ ಒಂದು ಸಮರ್ಪಣೆ ಈ ದಿನಗಳಲ್ಲಿ ವೈಯಕ್ತಿಕವಾಗಿ. ಹೌದು, ಒಂದು ವೇಳೆ ಈ ದಿನಗಳಲ್ಲಿ ನಾವು ಸಭೆಯಾಗಿ ಚರ್ಚ್ ಬಿಲ್ಡಿಂಗ್ನಲ್ಲಿ ಬಂದು ಕೂಡಿಕೊಂಡು ಎಲ್ಲರೂ ಸೇರಿ ಒಟ್ಟಾಗಿ ಕೈಗಳನ್ನು ಎತ್ತಿ ಆರಾಧನೆ ಮಾಡಿ ಕೈಗಳನ್ನು ಎತ್ತಿ ನಾವು ನಮ್ಮನ್ನು ಸಮರ್ಪಣೆ ಮಾಡೋಕ್ಕೆ ಒಂದು ಅವಕಾಶ ನಮಗೆ ಇನ್ನೂ ಸಿಗಿಲ್ಲ. ಆದರೂ ವೈಯಕ್ತಿಕವಾಗಿ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ದೇವರಿಗೆ ಸಮರ್ಪಣೆ ಮಾಡುವುದರಲ್ಲಿ ಬಹು ಜಾಗೃತಿಯಾಗಿರ್ರಿ. ದೇವರಿಗೆ ನಮ್ಮನ್ನು ಸಮರ್ಪಣೆ ಮಾಡುವ ವಿಷಯಗಳಲ್ಲಿ ಇನ್ನೂ ಹೆಚ್ಚು, ಇನ್ನೂ ಆಳವಾಗಿ ನಾವು ಬೆಳೆಯುವವರಾಗಿರೋಣ. ಮೂರನೆಯದಾಗಿ, ಸ್ತೆಫನನ ಜೀವಿತದಿಂದ ನಾವು ಕಲಿತುಕೊಳ್ಳಬೇಕಾಗಿರುವ ಇನ್ನೊಂದು ಮುಖ್ಯವಾದ ಒಂದು ಪಾಠ 60ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ಸ್ತೆಫನನ್ನು ಏನು ಮಾಡಿದನು ನೋಡಿರಿ. ಆತನು ತನ್ನ ಜೀವಿತದ ಅಂತ್ಯದಲ್ಲಿ, ಇನ್ನು ಸ್ವಲ್ಪ ಸಮಯದಲ್ಲಿ ಪ್ರಾಣ ಹೋಗಿಬಿಡುತ್ತದೆ, ಆದರೆ ಅವನು ಏನು ಮಾಡಿದನು? ಮೊಣಕಾಲೂರಿ, ಅಪೊಸ್ತಲ 7ನೇ ಅಧ್ಯಾಯ 60ನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಮೊಣಕಾಲೂರಿ, ಕರ್ತನೇ ಈ ಪಾಪವನ್ನು ಅವರ ಮೇಲೆ ಹೋಲಿಸಬೇಡವೆಂದು ಮಹಾಶಬ್ದದಿಂದ ಕೂಗಿದನು. ಇಲ್ಲಿ ಯೇಸುಕ್ರಿಸ್ತನು ಮಾಡಿದ್ದದನ್ನೇ ಈ ಸ್ತೆಫನನ್ನು ಮಾಡುತ್ತಾನೆ ನೋಡ್ರಿ. ಯೇಸುಕ್ರಿಸ್ತನು ಕೂಡ ಇದೇ ರೀತಿ ಆತನು
ತನ್ನ ವೈರಿಗಳಿಗೋಸ್ಕರ ಪ್ರಾರ್ಥನೆ ಮಾಡಿದುದು ನಮಗೆ ಗೊತ್ತು. ಯೇಸು ಶಿಲುಬೆಯಲ್ಲಿ ಜಡಿಯಲ್ಪಟ್ಟಿದ್ದಾಗ ಆತನು ಮಾಡಿದ ಆತನು ನುಡಿದ ಏಳು ಮಾತುಗಳಲ್ಲಿ ಒಂದು, ತಂದೆಯೇ ಇವರಿಗೆ ಸಮಿಷು, ಇವರನ್ನು ಕ್ಷಮಿಸು, ತಾವು ಮಾಡುವುದು ಏನೆಂದು ಗೊತ್ತಿಲ್ಲದೆ ಮಾಡುತ್ತಾರೆ. ನೋಡ್ರಿ, ಈಗ ಸ್ಟೆಫನನ್ನು ಕೂಡ ಅದೇ ಮಾತನ್ನು ಹೇಳುತ್ತಾನೆ. ಅವನು ದೇವರನ್ನು ನೋಡಿ ಹೇಳುತ್ತಾನೆ, ಕರ್ತನೇ ಈ ಪಾಪವನ್ನು ಅವರ ಮೇಲೆ ಹೊಲಿಸಬೇಡವೆಂದು ಮಹಾಶಬ್ದದಿಂದ ಆತನು ಕೂಗಿದನು. ಇಲ್ಲಿ ಸ್ಟೆಫನನಿಗೆ ಇದ್ದ ಪ್ರೀತಿಯನ್ನು ನೋಡ್ರಿ. ಅವರು ವೈರಿಗಳು, ಅವರು ಇವನನ್ನು ಕಲ್ಲೆಸೆಯುತ್ತಾ ಇದ್ದಾರೆ, ಇವನಿಗೆ ಇವನ ಪ್ರಾಣಕ್ಕೆ ಅವರು ಕೇಡು ಮಾಡುತ್ತಾರೆ. ಅಂಥ ವ್ಯಕ್ತಿಯನ್ನು ಶಪಿಸದೆ, ಅಂಥ ವ್ಯಕ್ತಿಗಳು ನಾಶವಾಗಿ ಹೋಗಲಿ ಎಂದು ಬಯಸದೆ ಅವರ ರಕ್ಷಣೆಗಾಗಿಯೂ ಪ್ರಾರ್ಥನೆ ಮಾಡುತ್ತಾನೆ. ಪ್ರಿಯ ದೇವರ ಮಕ್ಕಳೇ, ಈ ದಿನಗಳಲ್ಲಿ ಇಂತಹ ಒಂದು ಹೃದಯ ನಮಗೆ ಬೇಕು. ಒಂದು ವೇಳೆ ಕೆಲವರು ನಿಮಗೆ ವಿರೋಧವಾಗಿ ಮಾತಾಡಬಹುದು, ನಿಮಗೆ ಕೇಡು ಮಾಡುವವರಾಗಿರಬಹುದು, ಅವರಿಗಾಗಿ ಪ್ರಾರ್ಥನೆ ಮಾಡಿರಿ. ಯಾಕೆಂದರೆ ಮತ್ತಾಯ 5:44 ವಾಕ್ಯದಲ್ಲಿ ಯೇಸು ಸ್ವಾಮಿ ಏನು ಹೇಳಿದಾನೆ ಗಮನಿಸಿರಿ. ಯೇಸು ಹೇಳಿದನು, ನಾನು ನಿಮಗೆ ಹೇಳುವುದು ಏನೆಂದರೆ ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿ ಇರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ಚೆನ್ನಾಗಿ ಗಮನಿಸಿರಿ, ಯೇಸು ಹೇಳಿದನು ಹೀಗೆ ಮಾಡಿದರೆ ನೀವು ಪರಲೋಕದಲ್ಲಿ ಇರುವ ನಿಮ್ಮ ತಂದೆಗೆ ಮಕ್ಕಳಾಗುವಿರಿ. ಹೇಗೆ ಮಾಡಿದರೆ? ನಮ್ಮ ವೈರಿಗಳನ್ನು ಪ್ರೀತಿಸಿ, ನಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ನಾವು ಪ್ರಾರ್ಥಿಸಿದರೆ, ಇಲ್ಲಾಂದರೆ ನೀವು ಬೇರೆ ಮಕ್ಕಳಾಗಿರ್ತೀರ. ನಾನು ಅದು ಯಾವ ಮಕ್ಕಳೆಂದು ನಾನು ಇಲ್ಲಿ ಹೇಳಕ್ಕೆ ನನಗೆ ಇಷ್ಟ ಇಲ್ಲ. ನಿಮ್ಮನ್ನು ಹಿಂಸೆ ಪಡಿಸುವವರು ನಿಮಗಿದ್ದಾರಾ? ಪ್ರಿಯ ದೇವರ ಮಕ್ಕಳೇ, ಅವರು ನಾಶವಾಗಿ ಹೋಗಬೇಕೆಂದು ಬಯಸಬೇಡಿರಿ. ನಾನು ನನ್ನ ಸ್ನೇಹಿತನು ಒಬ್ಬನು ಹೇಳಿದ್ದನ್ನು ನಾನು ಕೇಳಿದ್ದೆ. ಕೆಲವರಿದ್ದಾರೆ, ಅವ್ರಿಗೆ ಇಷ್ಟ ಇಲ್ಲದೆ ಯಾರಿಗಾದರೂ ಕೊರೋನಾ ಬಂದುಬಿಟ್ರೆ ಇವರಿಗೆ ಎಷ್ಟು ಸಂತೋಷ. ದಯವಿಟ್ಟು ಆ ರೀತಿ ಇರಬೇಡ್ರಿ. ಆ ರೀತಿ ನೀವು ಇರುವುದಾದರೆ ನೀವು ದೇವರ ಮಕ್ಕಳಿಲ್ಲ. ನಾನು ಹೇಳಿಲ್ಲ, ಯೇಸು ಸ್ವಾಮಿ ಹೇಳಿದ್ದಾನೆ. ನೀವು ಯಾವ ಮಕ್ಕಳು ನನಗೆ ಗೊತ್ತಿಲ್ಲ. ಹೌದು, ಪ್ರೀತಿಯಿಂದ ನಾನು ಕೇಳಿಕೊಳ್ಳುತ್ತೀನಿ, ನಮ್ಮನ್ನು ದ್ವೇಷ ಮಾಡುವವರಾಗಿರಲಿ, ನಮಗೆ ಹಿಂಸೆ ಕೊಡುವವರಾಗಿರಲಿ, ನಮ್ಮ ವೈರಿಗಳಾಗಿರಲಿ, ಯಾರಾದರೂ ಕಷ್ಟಪಡುವುದಾದರೂ, ಎಂತಹ ಕಷ್ಟದಲ್ಲಿ ಇರುವುದಾದರೂ ಅವರ ಮೇಲೆ ಪ್ರೀತಿ ಇಟ್ಟು ಅವರಿಗೋಸ್ಕರ ಪ್ರಾರ್ಥನೆ ಮಾಡೋಣ. ಇಲ್ಲಿ ಸ್ಟೆಫನನ ಬಗ್ಗೆ ನಾವು ನೋಡುತ್ತೇವೆ. ಅವನು ಆ ವ್ಯಕ್ತಿಗಳಿಗೋಸ್ಕರ ಪ್ರಾರ್ಥನೆ ಮಾಡಿದ್ದ ಉದ್ದೇಶ ಏನಂದರೆ, ಅವರು ರಕ್ಷಣೆ ಹೊಂದಬೇಕು, ಅವರೂ ರಕ್ಷಣೆ ಹೊಂದಬೇಕು. ಯಾಕಂದರೆ ಅದುವರೆಗೂ ಪ್ರಸಂಗ ಮಾಡಿದ ಅವರ ರಕ್ಷಣೆಗೋಸ್ಕರನೇ. ಈಗ ದೇವರೇ ಅವರ ಪಾಪಗಳನ್ನು ಕ್ಷಮಿಸಿ ಅವರನ್ನು ರಕ್ಷಿಸು ಎಂದು ಪ್ರಾರ್ಥನೆ ಮಾಡುತ್ತಾನೆ. ನೋಡ್ರಿ ಪ್ರಿಯ ದೇವರ ಮಕ್ಕಳೇ, ಪ್ರಾಣ ಹೋಗುವ ಸಮಯದಲ್ಲಿಯೂ ಆತ್ಮಕ್ಕಳ ರಕ್ಷಣೆಗೋಸ್ಕರ ಪ್ರಾರ್ಥನೆ ಮಾಡುತ್ತಾನೆ. ನಾವು ಹೇಗಿದ್ದೇವೆ? ನಮಗೆ ಒಳ್ಳೆಯ ಪ್ರಾಣ ಕೊಟ್ಟಿದ್ದಾನೆ, ಒಳ್ಳೆಯ ಆಕ್ಸಿಜನ್ ಕೊಟ್ಟಿದ್ದಾನೆ, ಫ್ರೀ ಆಕ್ಸಿಜನ್ ಕೊಟ್ಟಿದ್ದಾನೆ, ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ, ಒಳ್ಳೆಯ ಬಲ ಕೊಟ್ಟಿದ್ದಾನೆ. ನಾವು ಇತರರ ರಕ್ಷಣೆಗೋಸ್ಕರ ಪ್ರಾರ್ಥನೆ ಮಾಡಬೇಕು. ಪ್ರಿಯರೇ, ಪ್ರಾಣ ಹೋಗುವ ಸಮಯದಲ್ಲಿಯೂ ವೈರಿಗಳಿಗೋಸ್ಕರ ಪ್ರಾರ್ಥನೆ ಮಾಡಿದನೆಂದರೆ, ನಮಗೆ ನಾವು ಚೆನ್ನಾಗಿರುವಾಗಲೂ ನಮ್ಮ ಹತ್ರ ಚೆನ್ನಾಗಿರುವವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡಬೇಕಾಗಿರುವುದು ಎಷ್ಟು ಅವಶ್ಯ. ಪ್ರಿಯ ದೇವರ ಮಕ್ಕಳೇ, 4 ಸ್ಟೆಫನನ ಜೀವಿತದಿಂದ ನಾವು ಕಲಿತುಕೊಳ್ಳಬೇಕಾಗಿರುವ ಪಾಠ ಏನು? ನಾವು ಆರಂಭದಲ್ಲಿ ಓದಿದ ಆ ವಾಕ್ಯ ಭಾಗ 54:7 ವಾಕ್ಯದಿಂದ ಆ ಸ್ಟೆಫನನು ಹಿಂಸೆಗಳಿಗೆ ಒಳಗಾಗುವುದನ್ನು, ಕಲ್ಲೆಸೆಯಲ್ಪಟ್ಟು ಆತನು ಪ್ರಾಣ ಹೋಗುವ ಪರಿಸ್ಥಿತಿಯಲ್ಲಿ ಇರುವಾಗ ಅವನು ದೇವರನ್ನು ನೋಡಿ ಯಾವ ಪ್ರಶ್ನೆಯನ್ನು ಕೇಳಿಲ್ಲ. ನಾನು ಅದನ್ನು ಓದಿ ನೋಡಿದೆ. ಡೈರೆಕ್ಟಾಗಿಯೋ ಇಂಡೈರೆಕ್ಟಾಗಿಯೋ ಅವನು ದೇವರನ್ನು ಗುಣುಗುಟ್ಟಿಲ್ಲ. ಯಾಕೆ ದೇವರೇ ನನಗೆ ಈ ರೀತಿ ಆಗುತ್ತದೆ? ಯಾಕೆ ದೇವರೇ ನೀನು ನನಗೆ ಈ ರೀತಿ ಮಾಡುತ್ತಾ ಇದೆಯಾ? ಯಾಕೆ ನೀನು ನನ್ನನ್ನು ಕಾಪಾಡಿಲ್ಲ? ಆ ಥರ ಅವನು ಪ್ರಶ್ನೆ ಕೇಳಿಲ್ಲ. ಈ ದಿನಗಳಲ್ಲಿ ಕೆಲವರು ಹಿಂಸೆಗಳ ಒಳಗೆ ಹೋಗುವಾಗ, ಕಷ್ಟಗಳ ಒಳಗೆ ಹೋಗುವಾಗ, ವೇತನೆ ರೋಗ ಯಾರೋ ಒಬ್ಬರನ್ನು ಕಳೆದುಕೊಳ್ಳುವಾಗ, ದುಃಖದಲ್ಲಿ ಇರುವಾಗ ಕೆಲವರು ಇಂತಹ ಒಂದು ಪ್ರಶ್ನೆಯನ್ನು ದೇವರನ್ನು ನೋಡಿ ಕೇಳಿಬಿಡ್ತಾರೆ, ದೇವರೇ ಯಾಕೆ ಈ ರೀತಿ ಮಾಡಿದ್ದಿ ಅಂತ. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನು ನಾನು ಪ್ರೀತಿಯಿಂದ ಕೇಳಿಕೊಳ್ಳುತ್ತೀನಿ, ದೇವರನ್ನು ಎಂದಿಗೂ ಗುಣುಗುಟ್ಟಬೇಡ. ದೇವರನ್ನು ನೋಡಿ ಇಂತಹ ಪ್ರಶ್ನೆಯನ್ನು ಕೇಳಕ್ಕೆ ಹೋಗಬೇಡ್ರಿ. ಹೌದು, ನಮ್ಮ ದೇವರು ಒಳ್ಳೆಯವನು, ಆತನು ಯಾವಾಗಲೂ ಒಳ್ಳೆಯವನು, ಆತನು ಯಾರಿಗೂ ಕೇಡು ಮಾಡುವವನಲ್ಲ, ಎಂದಿಗೂ ಮಾಡಲ್ಲ. ಇವನು ನೋಡಿರಿ, ಅವನು ಏನು ತಪ್ಪು ಮಾಡಿದ್ದ?
ಸ್ಟೆಫನನು ಬೇರೆ ಏನು ತಪ್ಪು ಮಾಡಿದ ಯಾವ ತಪ್ಪು ಮಾಡಿಲ್ಲ ರೀ ಅವನು ದೇವರ ವಾಕ್ಯವನ್ನು ಅವರಿಗೆ ಹೇಳಿದ ಅವನು ಒಳ್ಳೆಯದನ್ನೇ ಮಾಡಿದ ಸತ್ಯವನ್ನು ಮಾತನಾಡಿದ ಆದರೂ ಅವನಿಗೆ ಹಿಂಸೆಗಳು ಬಂದಿತ್ತು ನಮ್ಮಲ್ಲಿ ಕೆಲವರಿಗೆ ನಾವು ಒಳ್ಳೆಯದು ಮಾಡಿದರೂ ನಮಗೆ ಕೇಡುಗಳು ಬರುತ್ತದೆ ಹಿಂಸೆಗಳು ಬರುತ್ತದೆ ಅಂತಹ ಸಮಯದಲ್ಲಿ ಗುಣಗುಟ್ಟಬೇಡಿರಿ ದೇವರನ್ನು ನೋಡಿ ಪ್ರಶ್ನೆ ಕೇಳಬೇಡಿರಿ ನಾವು ಶಾಂತವಾಗಿಯೂ ನಮ್ರತೆ ಉಳ್ಳದವರಾಗಿಯೂ ದೀನ ಹೃದಯ ಉಳ್ಳವರಾಗಿಯೂ ನಾವು ಕಾಣಲ್ಪಡೋಣ ಕೊನೆಯದಾಗಿ ಬಹಳ ಮುಖ್ಯವಾಗಿ ಈ ಸ್ಟೆಫನನಿಗೆ ಮಹಾಪ್ರತಿಬಲವನ್ನು ಕೊಡುವ ಧೈರ್ಯ ಹೇಗೆ ಸಿಕ್ಕಿತ್ತು ಎಂದು ನಾವು ನೋಡುವಾಗ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಅದು ಪರಿಶುದ್ಧಾತ್ಮನ ಅಭಿಷೇಕದ ಮೂಲಕವಾಗಿ ಆರನೇ ಅಧ್ಯಾಯದಲ್ಲಿಯೂ ಏಳನೇ ಅಧ್ಯಾಯದಲ್ಲಿಯೂ ನಾವು ಅನೇಕ ಸ್ಥಳಗಳಲ್ಲಿ ನಾವು ನೋಡುತ್ತೇವೆ ಈ ಸ್ಟೆಫನನು ಪರಿಶುದ್ಧಾತ್ಮನ ಭರಿತನಾಗಿ ಇದ್ದದ ಬಗ್ಗೆ ಆರನೇ ಅಧ್ಯಾಯ ಮೂರನೇ ವಾಕ್ಯ ಆರನೇ ಅಧ್ಯಾಯ ಎಂಟನೇ ವಾಕ್ಯ ಐದನೇ ವಾಕ್ಯ ಆರನೇ ಅಧ್ಯಾಯ ಎಂಟನೇ ವಾಕ್ಯ ಮತ್ತು ಆರನೇ ಅಧ್ಯಾಯ ಹತ್ತನೇ ವಾಕ್ಯ ಇಲ್ಲಿಲ್ಲ ನಾವು ನೋಡುವಾಗ ಪವಿತ್ರಾತ್ಮನ ಭರಿತನಾಗಿ ಅವನು ಪವಿತ್ರಾತ್ಮನ ಭರಿತನಾಗಿದ್ದ ಕಾರಣದಿಂದ ಅವನು ಜ್ಞಾನದಿಂದ ತುಂಬಿಸಲ್ಪಟ್ಟವನಾಗಿದ್ದನು ನಂಬಿಕೆಯಿಂದ ತುಂಬಿಸಲ್ಪಟ್ಟವನಾಗಿದ್ದನು ಬಲದಿಂದ ತುಂಬಿಸಲ್ಪಟ್ಟವನಾಗಿ ಕಾಣಲ್ಪಟ್ಟನು ಪ್ರಿಯ ದೇವರ ಮಕ್ಕಳೇ ಈ ದಿನಗಳಲ್ಲಿ ನಮಗೆ ಸಿಗುವ ಸಮಯಗಳಲ್ಲಿ ನಾವು ದೇವರ ಮುಂದೆ ಕುಳಿತುಕೊಂಡು ದೇವರೇ ನಿನ್ನ ಆತ್ಮದಿಂದ ನನ್ನನ್ನು ತುಂಬಿಸು ಎಂದುಕೊಳ್ಳೋಣ ದೇವರು ನಮ್ಮನ್ನು ರಕ್ಷಿಸಿದ ಸಮಯದಲ್ಲಿಯೇ ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡುತ್ತಾನೆ ದಯವಿಟ್ಟು ಗಮನಿಸಿರಿ ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡುವುದು ಬೇರೆ ದೇವರ ಆತ್ಮನು ನಮ್ಮನ್ನು ತುಂಬಿಸುವುದು ಬೇರೆ ಕೆಲವರು ದೇವರ ಆತ್ಮನು ನಮ್ಮಲ್ಲಿ ವಾಸ ಮಾಡುತ್ತಾನಲ್ಲ ಅದೇ ಸಾಕು ಎಂದು ಇದ್ದು ಬಿಡ್ತಾರೆ ಇಲ್ಲ ರೀ ದೇವರ ಆತ್ಮನ ಅಭಿಷೇಕ ನಮ್ಮಲ್ಲಿ ಇರುವಾಗಲೇ ನಾವು ಆತನಿಗೋಸ್ಕರ ನಾವು ಸಾಧನೆಗಳನ್ನು ಮಾಡಬಹುದು ಈ ದಿನಗಳಲ್ಲಿ ವಿಶೇಷವಾಗಿ ಭಯಪಡುವ ಪರಿಸ್ಥಿತಿಗಳ ಮಧ್ಯದಲ್ಲಿಯೂ ನಾವು ಧೈರ್ಯವಾಗಿ ನಿಂತುಕೊಳ್ಳಬಹುದು ಧೈರ್ಯವಾಗಿ ಮುಂದೆ ಸಾಗಬಹುದು ಧೈರ್ಯವಾಗಿ ದೇವರಿಗೋಸ್ಕರ ಏನಾದರೂ ಸಾಧನೆ ಮಾಡಬಹುದು ಅಪೋಸ್ತಲರು ಆರನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ ಆದರೆ ಸ್ಟೆಫನನ ಮಾತಿನಲ್ಲಿ ಕಂಡುಬಂದ ಜ್ಞಾನವನ್ನು ಪವಿತ್ರಾತ್ಮನ ಶಕ್ತಿಯನ್ನು ಎದುರಿಸಲಾರದೆ ಹೋದರು ಪ್ರಿಯ ದೇವರ ಮಕ್ಕಳೇ ಬರುವ ದಿನಗಳಲ್ಲಿ ನಮ್ಮೆಲ್ಲರಿಗೂ ಇದು ಬೇಕು ನಾವೆಲ್ಲರೂ ಬರುವ ದಿನಗಳಲ್ಲಿ ದೇವರಿಗೋಸ್ಕರ ಏನಾದರೂ ಒಂದು ಸಾಧನೆ ಮಾಡಬೇಕು ಅದಕ್ಕೆ ಸಿದ್ಧವಾಗುವುದಕ್ಕೋಸ್ಕರನೇ ಈ ಲಾಕ್ಡೌನ್ ದಿನಗಳನ್ನು ದೇವರು ನಮಗೆ ಕೊಟ್ಟಿದ್ದಾನೆ ಮರ್ತು ಬಿಡಬೇಡ್ರಿ ಈ ದಿನಗಳನ್ನು ನಾವು ವೇಸ್ಟ್ ಮಾಡಿದರೆ ವ್ಯರ್ಥ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾವು ವೇತನೆ ಪಡುವ ಪರಿಸ್ಥಿತಿಗಳು ಬರುತ್ತದೆ ಆದರೆ ಈ ದಿನಗಳಲ್ಲಿ ನಾವು ಚೆನ್ನಾಗಿ ಆತ್ಮಭರಿತರಾಗಿ ಪ್ರಾರ್ಥನೆ ಮಾಡಿದರೆ ದೇವರು ನಮ್ಮನ್ನು ಸಿದ್ಧ ಮಾಡುತ್ತಾನೆ ನಾವು ಕೂಡ ಸ್ಟೆಫನನ ಹಾಗೆ ಧೈರ್ಯವಾಗಿ ಸ್ವಾರ್ಥೆಯನ್ನು ಹೇಳಬಹುದು ನಮಗೆ ಎದುರಾಗಿ ಯಾರಾದರೂ ಮಾತಾಡೋಕ್ಕೆ ಬಂದರೂ ಕೂಡ ಅವರು ಎದುರಿಸಲಾರದೇ ಹೋಗುವಷ್ಟು ಜ್ಞಾನದಿಂದಲೂ ವಿವೇಕದಿಂದಲೂ ದೇವರು ನಮ್ಮನ್ನು ತುಂಬಿಸುವವನಾಗಿರ್ತಾನೆ ಸ್ಟೆಫನನು ಪರಿಶುದ್ಧಾತ್ಮನ ಭರಿತನಾಗಿ ಪವಿತ್ರಾತ್ಮನ ಭರಿತನಾಗಿದ್ದದನ್ನು ಮುಖ್ಯವಾಗಿ ಆ ಅಪೊಸ್ತಲ ಏಳನೇ ಅಧ್ಯಾಯದಲ್ಲಿ 55ನೇ ವಾಕ್ಯದಲ್ಲಿ ಬಹಳ ಸುಂದರವಾಗಿ ನೋಡುತ್ತೀವಿ ಗಮನಿಸಿರಿ ಅಪೊಸ್ತಲ 7:55 ಆದರೆ ಅವನು ಪವಿತ್ರಾತ್ಮನ ಭರಿತನಾಗಿ ಆಕಾಶದ ಕಡೆಗೆ ದೃಷ್ಟಿಸಿ ನೋಡಿ ದೇವರ ಪ್ರಭಾವವನ್ನು ದೇವರ ಬಲಕೈಯಲ್ಲಿ ನಿಂತಿದ್ದ ಯೇಸುವನ್ನು ಕಂಡು ನೋಡ್ರಿ ಇಲ್ಲಿ ಬಹಳ ಸ್ಪಷ್ಟವಾಗಿದೆ ಆತನ ಧೈರ್ಯಕ್ಕೆ ಮೂಲ ಕಾರಣ ಅಪವಿತ್ರಾತ್ಮನ ಅಭಿಷೇಕ ಈ ದಿನಗಳಲ್ಲಿ ನಮ್ಮೆಲ್ಲರಿಗೂ ಬಹಳ ಅವಶ್ಯವಾಗಿದೆ ಪ್ರಿಯ ದೇವರ ಜನರೇ ಸ್ಟೆಫನನ ಬಗ್ಗೆ ನಾನು ಇಷ್ಟು ನಿಮಗೆ ಹೇಳಿದರೂ ಕೊನೆಯದಾಗಿ ಒಂದೇ ಒಂದು ವಿಷಯವನ್ನು ಸ್ವಲ್ಪ ಹೈಲೈಟ್ ಮಾಡಿ ಆಮೇಲೆ ನಾನು ನನ್ನ ಮಾತುಗಳನ್ನು ಮುಕ್ತಾಯ ಮಾಡಿ ನಿಮ್ಮೊಂದಿಗೆ ಸೇರಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸುತ್ತೀನಿ ಇಲ್ಲಿ ನಾವು ಓದಿದ ಎಲ್ಲ ವಾಕ್ಯಗಳಲ್ಲಿಯೂ ಬಹಳ ಸುಂದರವಾಗಿರುವುದು 56ನೇ ವಾಕ್ಯ ಸ್ಟೆಫನನು ಆತನು ಹೇಳಿದ ಮಾತನ್ನು ಗಮನಿಸಿರಿ ಆಗೋ ರಿಯಲ್ ಆಗಿ ನಿಜವಾಗಿ ಅವನು ನೋಡ್ತಾ ಇದ್ದಾನೆ ಸುಮ್ಮನೆ ಅವನು ಕಲ್ಪನೆಯಲ್ಲಿ ಇಲ್ಲ ಅಂದರೆ ಏನೋ ಒಂದು ನಂಬಿಕೆ ಏನೋ ಒಂದು ಆ ರೀತಿ ಅಲ್ಲ ಆಗೋ ನಿಜವಾಗಿ ಅದು ನೋಡ್ತಾ ಇದ್ದಾನೆ ಆಗೋ ಆಕಾಶವು ತೆರೆದಿರುವುದನ್ನು ಮನುಷ್ಯಕುಮಾರನು ಅಂದರೆ ಯೇಸು ಕ್ರಿಸ್ತನು ದೇವರ ಬಲಕ್ಕಡೆ ನಿಂತಿರುವುದನ್ನು ನೋಡುತ್ತೇನೆ ಇಟ್ಸ್ ಸೋ ರಿಯಲ್ ಪ್ರಿಯ ದೇವರ ಮಕ್ಕಳೇ ಪರಲೋಕ ಅದು ನಿಜವಾಗಿ ಇರುವುದು ನಾವು ಕೂಡ ಒಂದು ದಿನ ಅಲ್ಲಿ ಹೋಗಬೇಕು ಸ್ಟೆಫನನಿಗೆ ಅಂತಹ ಒಂದು ಭರವಸೆ ಇತ್ತು ಮಾತ್ರವಲ್ಲ ಅದು ಏನೋ ಒಂದು ನಂಬಿಕೆ ಎಂಬುದು ಮಾತ್ರವಲ್ಲ ಆತನಿಗೆ ಚೆನ್ನಾಗಿ ಗೊತ್ತಿತ್ತು ಒಂದು ನಿಜವಾದ ಒಂದು ಅನುಭವ ಇವತ್ತು ಕೆಲವರು ಪರಲೋಕದ ಬಗ್ಗೆ ಅದು ಏನೋ ಒಂದು ನಂಬಿಕೆ ಎಂದು ಹೇಳ್ತಾರೆ ಪರಲೋಕ ಬರೀ ನಂಬಿಕೆ ಇಲ್ಲ ರೀ ಅದು ನಿಜವಾಗಿ ಇರುವುದು ಹೌದು ನಾವು ಈ ಲೋಕವನ್ನು ಬಿಟ್ಟು ಹೋಗಿದ ಮೇಲೆ
ಆ ಸ್ವರ್ಗಕ್ಕೆ ಹೋಗಬೇಕು. ಎರಡೇ ಸ್ಥಳ ಉಂಟು, ಒಂದು ಸ್ವರ್ಗ ಇಲ್ಲಾಂದ್ರೆ ನರಕ. ನರಕಕ್ಕೆ ನಾವು ತಪ್ಪಿಸಿಕೊಂಡು ಸ್ವರ್ಗಕ್ಕೆ ಹೋಗಬೇಕೆಂದ್ರೆ ಯೇಸು ಸ್ವಾಮಿ ಒಬ್ಬನೇ ಮಾರ್ಗ. ಯೇಸು ಸ್ವಾಮಿ ಬಹಳ ಸ್ಪಷ್ಟವಾಗಿ ಹೇಳಿದನು, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ ಎಂತಾಗಿ. ನನ್ನನ್ನು ಕೇಳ್ತಾ ಇರುವ ಪ್ರಿಯರೇ, ನಿಮ್ಮಲ್ಲಿ ಯಾರಿಗಾದರೂ ಒಂದು ವೇಳೆ ಈ ಒಂದು ಭರವಸೆ ಇಲ್ಲದೇ ಇದ್ರೆ, ಇವತ್ತು ಈ ಒಂದು ಪ್ರಾರ್ಥನೆಯಲ್ಲಿ ಆ ಭರವಸೆಯನ್ನು ಪಡೆದುಕೊಳ್ಳಬಹುದು. ನಮಗೆಲ್ಲ ಯೇಸು ಸ್ವಾಮಿ ಆ ಒಂದು ಭರವಸೆಯನ್ನು ಕೊಟ್ಟಿದ್ದಾನೆ. ಇವತ್ತು ನಾವು ಸತ್ತರೂ ಸ್ವರ್ಗದಲ್ಲಿ ಇರ್ತೀವಿ ಎಂಬ ಒಂದು ಭರವಸೆಯನ್ನು ಕೊಟ್ಟಿದ್ದಾನೆ. ಯಾಕೆಂದರೆ ನಮ್ಮ ಪಾಪಗಳನ್ನು ಆತನು ಕ್ಷಮಿಸಿದ್ದಾನೆ, ಆತನ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧ ಮಾಡಿದ್ದಾನೆ, ಆತನು ನಮ್ಮೊಂದಿಗೆ ವಾಸ ಮಾಡುತ್ತಾನೆ. ಆದ್ದರಿಂದ ನಾವು ಯಾವಾಗ ಮರಣ ಹೊಂದುವುದಾದರೂ ನಮಗೆ ಈ ಒಂದು ಭರವಸೆ ಉಂಟು. ನಾವು ಈ ಲೋಕದಲ್ಲಿ ಕಣ್ಣು ಮುಚ್ಚಿಕೊಳ್ಳುವಾಗ ಪರಲೋಕದಲ್ಲಿ ಕಣ್ಣು ತೆರೆಯುತ್ತೇವೆ. ನನ್ನನ್ನು ಕೇಳ್ತಾ ಇರುವ ಪ್ರಿಯ ದೇವರ ಮಕ್ಕಳೇ, ಒಂದು ವೇಳೆ ನಿಮ್ಮಲ್ಲಿ ಯಾರಿಗಾದರೂ ಈ ಒಂದು ಭರವಸೆ ಇಲ್ಲದೇ ಇದ್ರೆ ನಿಜವಾಗಿ ನಿಮಗೆ ಮರಣ ಭಯ ಇರುತ್ತದೆ. ಈ ಒಂದು ಭರವಸೆ ಇರುವಾಗ ಮರಣದ ಬಗ್ಗೆ ನಮಗೆ ಭಯ ಇಲ್ಲ, ನಾವು ಧೈರ್ಯವಾಗಿ ನಾವು ಸಾಗುತ್ತೇವೆ, ಧೈರ್ಯವಾಗಿ ಮುಂದೆ ಹೋಗುತ್ತೇವೆ, ಧೈರ್ಯವಾಗಿ ಸಾಧನೆಗಳನ್ನು ಮಾಡುತ್ತೇವೆ. ಒಂದು ವೇಳೆ ಈ ಒಂದು ಭರವಸೆ ಇಲ್ಲದೆ ಯಾರಾದಿದ್ರೆ ಇವತ್ತು ಒಂದು ಒಳ್ಳೆಯ ದಿನ. ಯೇಸುವನ್ನು ನಿಮ್ಮ ಹೃದಯದೊಳಗೆ ರಕ್ಷಕನಾಗಿ ಒಡೆಯನಾಗಿ ಸ್ವೀಕರಿಸಿಕೊಳ್ಳಿರಿ. ಆತನ ಬಳಿಗೆ ನಿಮ್ಮ ಪಾಪಗಳನ್ನು ಹರಿಕೆ ಮಾಡಿ ಪಾಪ ವಿಮೋಚನೆಯನ್ನು ಪಡೆದುಕೊಳ್ಳಿರಿ. ಆತನನ್ನು ನಿಮ್ಮ ಹೃದಯದಲ್ಲಿ ಸ್ವೀಕರಿಸಿಕೊಂಡು ನಿಮ್ಮ ಜೀವಮಾನವಲ್ಲ ಯೇಸುವನ್ನು ಹಿಂಬಾಲಿಸಿರಿ. ನಿಮಗೂ ಕೂಡ ಈ ಒಂದು ಭರವಸೆಯನ್ನು ದೇವರು ಕೊಡುತ್ತಾನೆ. ಈಗ ನಾವೆಲ್ಲರೂ ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಸ್ತೆಫನನಿಗೆ ಇದ್ದ ಧೈರ್ಯವು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ದೇವರು ಕೊಡುತ್ತಾನೆ. ಸ್ತೆಫನನಿಗೆ ಇದ್ದ ಹಾಗೆ ನಮಗೂ ಈ ಸ್ವಭಾವಗಳು, ನಾನು ಹೇಳಿದ ಈ ನಾಲ್ಕೈದು ಸ್ವಭಾವಗಳು ನಮಗೂ ಬೇಕಾಗಿದೆ. ಅದಕ್ಕಾಗಿ ಪ್ರಾರ್ಥನೆ ಮಾಡುವುದಕ್ಕೂ ಮುಂಚೆ ಒಂದು ವೇಳೆ ನಿಮ್ಮಲ್ಲಿ ಯಾರಾದರೂ, ನೀವು ಕ್ರೈಸ್ತರಾಗಿರಬಹುದು ಇಲ್ಲ ಕ್ರೈಸ್ತರಲ್ಲದೇ ಇರಬಹುದು, ಇವತ್ತು ಸತ್ತರೂ ನಾನು ಎಲ್ಲಿಗೆ ಹೋಗ್ತೀನಿ ನನಗೆ ಗೊತ್ತಿಲ್ಲ ಎಂಬ ಒಂದು ಭರವಸೆ ಇಲ್ಲದೇ ಇರುವವರಿಗೋಸ್ಕರ ಮೊದಲನೆಯದಾಗಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೀನಿ. ನೀವು ಯಾರಾಗಿದ್ದರೂ ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ, ನಿಮಗಾಗಿ ಯೇಸು ಪ್ರಾಣ ಕೊಟ್ಟಿದ್ದಾನೆ, ನಿಮ್ಮ ಪಾಪ ಪರಿಹಾರಕ್ಕೋಸ್ಕರ ಆತನ ರಕ್ತವನ್ನು ಸುರಿಸಿದ್ದಾನೆ, ಆತನು ಶಿಲುಬೆಯಲ್ಲಿ ಸತ್ತು ಊಣಲ್ಪಟ್ಟು ಪುನರುತ್ಥಾನ ಹೊಂದಿ ಇವತ್ತು ಜೀವಿಸುವವನಾಗಿದ್ದಾನೆ. ಈಗ ಕಣ್ಣು ಮುಚ್ಚಿಕೊಂಡು ನಾನು ಹೇಳುವ ಈ ಪ್ರಾರ್ಥನೆಯನ್ನು ಯೇಸುವನ್ನು ನೋಡಿ ಹೇಳಿರಿ. ಯೇಸು ಸ್ವಾಮಿಯನ್ನು ನಿಮ್ಮ ಹೃದಯದೊಳಗೆ ಸ್ವೀಕರಿಸಿಕೊಳ್ಳಿರಿ. ಆತನ ಬಳಿಗೆ ನಿಮ್ಮ ಪಾಪಗಳನ್ನು ಹರಿಕೆ ಮಾಡಿ ಮನಸ್ಸು ತಿರುಗಿಕೊಳ್ಳಿರಿ. ಯೇಸುವನ್ನು ಹಿಂಬಾಲಿಸುವುದಕ್ಕೆ ತೀರ್ಮಾನ ಮಾಡಿರಿ. ಯೇಸು ಕ್ರಿಸ್ತನಿಗೆ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡಿರಿ. ಈಗ ಈ ಪ್ರಾರ್ಥನೆಯನ್ನು ಹೇಳಿರಿ. ದಯವಿಟ್ಟು ನಾನು ಹೇಳುವಾಗ ನನ್ನ ಹಿಂದೆ ಈ ಮಾತುಗಳನ್ನು ನೀವು ಹೇಳಿರಿ. ಈ ಪ್ರಾರ್ಥನೆಯನ್ನು ನೀವು ಹೇಳುವಾಗ ನಿಜವಾಗಿ ಹೃದಯದಿಂದ ಹೇಳಿರಿ, ನಂಬಿಕೆಯಿಂದ ಹೇಳಿರಿ. ಸುಮ್ಮನೆ ನಾನು ಹೇಳುವುದರಿಂದ ಅಲ್ಲ, ನಿಮ್ಮ ಪ್ರಾರ್ಥನೆಯಾಗಿ ಅದನ್ನು ಹೇಳಿರಿ. ಕಣ್ಣು ಮುಚ್ಚಿಕೊಂಡು ಹೇಳೋಣ. ಪ್ರೀತಿಯ ಯೇಸುವೇ, ನಾನು ನಿಮ್ಮನ್ನು ನಂಬುತ್ತೇನೆ, ನೀನೇ ಜೀವಿಸುವ ದೇವರು, ನನ್ನ ಪಾಪ ಪರಿಹಾರಕ್ಕಾಗಿ ಶಿಲುಬೆಯಲ್ಲಿ ಜಡಿಯಲ್ಪಟ್ಟು ನನಗೋಸ್ಕರ ನಿನ್ನ ರಕ್ತವನ್ನು ಸುರಿಸಿ ಪ್ರಾಣವನ್ನು ಕೊಟ್ಟಿದೆಯಲ್ಲ ಯೇಸುವೇ, ನೀನು ಸತ್ತು ಊಣಲ್ಪಟ್ಟು ಪುನರುತ್ಥಾನ ಹೊಂದಿ ಇವತ್ತು ಜೀವಿಸುವವನಾಗಿದ್ದೀಯ. ಜೀವಿಸುವ ಯೇಸುವೇ, ನನ್ನ ಹೃದಯದೊಳಗೆ ಬನ್ನಿರಿ, ನನ್ನ ಪಾಪಗಳೆಲ್ಲವನ್ನು ಕ್ಷಮಿಸು, ನಿನ್ನ ರಕ್ತದಿಂದ ನನ್ನನ್ನು ತೊಳೆದು ಶುದ್ಧೀಕರಿಸು, ನನ್ನ ಒಳಗೆ ವಾಸ ಮಾಡು. ನಾನು ನನ್ನನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇನೆ. ನೀನೇ ನನ್ನ ದೇವರು, ನೀನೇ ನನ್ನ ಒಡೆಯನು. ಇವತ್ತಿಂದ ನನ್ನ ಜೀವಮಾನವೆಲ್ಲ ನಿನ್ನನ್ನೇ ಹಿಂಬಾಲಿಸುವೆ, ನಿನಗಾಗಿ ಜೀವಿಸುವೆ. ನನ್ನನ್ನು ಆಶೀರ್ವದಿಸು ಯೇಸುವಿನ ನಾಮದಲ್ಲಿ, ಆಮೇನ್. ಈ ಪ್ರಾರ್ಥನೆಯನ್ನು ನಿಜವಾಗಿ ನೀವು ಹೇಳಿರುವುದಾದರೆ ಯೇಸು ನಿಮ್ಮ ಹೃದಯದೊಳಗೆ ಬಂದಿದ್ದಾನೆ, ನಿಮ್ಮ ಪಾಪಗಳನ್ನು ಕ್ಷಮಿಸಿದ್ದಾನೆ, ನಿಮಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ, ನಿಮಗೆ ಈ ಒಂದು ಭರವಸೆಯನ್ನು ಕೊಟ್ಟಿದ್ದಾನೆ. ನೀವು ಕೂಡ ಧೈರ್ಯವಾಗಿ ಲೋಕದಲ್ಲಿ ಜೀವನ ಮಾಡಬಹುದು. ಯಾವುದೋ ಒಂದು ದಿನ ಈ ಲೋಕವನ್ನು ಬಿಟ್ಟು ಹೋಗುವಾಗ ಸ್ವರ್ಗದಲ್ಲಿ ಇರುವ ಆ ಭರವಸೆಯನ್ನು ನೀವು ಪಡೆದುಕೊಂಡು ನೀವು ಕೂಡ ಆ ಸ್ವರ್ಗಕ್ಕೆ ಬಾಧ್ಯರಾಗಿ ನಡೆಯಬಹುದು. ಈಗ ನಾವೆಲ್ಲರೂ ಕೂಡ ಕಣ್ಣು ಮುಚ್ಚಿಕೊಂಡು ನಾವು ಕೇಳಿದ ವಾಕ್ಯಕ್ಕೆ ಒಪ್ಪಿಸಿಕೊಡೋಣ. ಸ್ತೆಫನನ ಜೀವಿತದಿಂದ ನಾವು ಕಲಿತುಕೊಂಡ ಪಾಠಗಳಿಗಾಗಿ ಪ್ರಾರ್ಥನೆ ಮಾಡೋಣ. ಕೈಯೆತ್ತಿ ಕೇಳೋಣ. ದೇವರೇ, ನಮ್ಮನ್ನು ಸುತ್ತಲೂ ಇರುವ ಮನುಷ್ಯರನ್ನು ನೋಡುವವರಾಗೆಲ್ಲ ನಮ್ಮ ದೃಷ್ಟಿ ನಿಮ್ಮ ಮೇಲೆ ಇರಲಿ. ದೇವರೇ, ಹೌದು ಸ್ವಾಮಿ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆಯೇ ನಮ್ಮ ದೃಷ್ಟಿ ಯಾವಾಗಲೂ ಕಾಣಲ್ಪಡಲಿ. ಸ್ತೆಫನನ ಹಾಗೆ ದೇವರೇ, ನಾವು ಕೂಡ ನಮ್ಮ
ಆತ್ಮವನ್ನು ನಿಮ್ಮ ಕೈಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ನಮ್ಮ ಆತ್ಮವನ್ನು ಮಾತ್ರವಲ್ಲ, ನಮ್ಮ ಆತ್ಮ ದೇಹ ಪ್ರಾಣವನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡುತ್ತೇವೆ. ಸ್ತೆಫನನ ಹಾಗೆ ನಮಗೆ ಕೇಡು ಮಾಡುವವರು, ನಮ್ಮ ವೈರಿಗಳು, ನಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವ ಈ ಒಂದು ತೀರ್ಮಾನವನ್ನು ನಾವು ಈಗ ಮಾಡಿಕೊಳ್ಳುತ್ತೇವೆ. ಕರ್ತನೇ, ನಮ್ಮ ವೈರಿಗಳನ್ನು ನಾವು ದ್ವೇಷಿಸುವುದಿಲ್ಲ, ಹಾಗೆ ಮಾಡುವುದಿಲ್ಲ. ನಮ್ಮ ವೈರಿಗಳನ್ನು ನಾವು ಪ್ರೀತಿಸುತ್ತೇವೆ. ನಮ್ಮನ್ನು ಹಿಂಸೆ ಪಡಿಸುವವರಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ. ಈ ಒಂದು ತೀರ್ಮಾನವನ್ನು ನಾವೆಲ್ಲರೂ ಮಾಡಿಕೊಳ್ಳೋಣ. ಹಲ್ಲೆಲೂಯ. ನಾಲ್ಕನೆಯದಾಗಿ ಕೈ ಎತ್ತಿ ಹೇಳ್ರಿ, ದೇವರೇ ನಾನು ಇನ್ನು ಮುಂದೆ ಗುಣುಗುಟ್ಟುವುದಿಲ್ಲ. ಹೌದು ಸ್ವಾಮಿ, ಕಳೆದ ದಿನಗಳಲ್ಲಿ ಯಾಕೆ ನನ್ನ ಜೀವಿತದಲ್ಲಿ ಈ ರೀತಿ ಆಯಿತು, ಯಾಕೆ ದೇವರು ನನಗೆ ಸಹಾಯ ಮಾಡಿಲ್ಲ, ಈ ರೀತಿ ನಾನು ಗುಣುಗುಟ್ಟಿದ್ದೆಲ್ಲ ಕ್ಷಮಿಸು ದೇವರೇ, ಕ್ಷಮಿಸು. ಹೌದು ಸ್ವಾಮಿ, ಇನ್ನು ಮುಂದೆ ಇಂತಹ ಒಂದು ವ್ಯಕ್ತಿಯಾಗಿ ಅಲ್ಲ ದೇವರೇ, ನಾವು ಒಳ್ಳೆಯದನ್ನು ಮಾಡಿದರೂ ಹಿಂಸೆಗಳನ್ನು ಕಷ್ಟಪಡುವುದು, ಹಿಂಸೆಗಳನ್ನು ಸಗಿಸಿಕೊಳ್ಳುವುದಕ್ಕೂ, ಸಂತೋಷವಾಗಿ ಶಿಲುಬೆಯನ್ನು ಹೊತ್ತಿಕೊಂಡು ನಿಮ್ಮನ್ನು ಹಿಂಬಾಲಿಸುವುದಕ್ಕೂ ನಮ್ಮನ್ನು ಸಮರ್ಪಣೆ ಮಾಡುತ್ತೇವೆ ದೇವರೇ. ಈಗ ಎಲ್ಲರೂ ಎರಡು ಕೈಗಳನ್ನು ಮೇಲೆ ಕೆತ್ತಿ ಪವಿತ್ರಾತ್ಮನೇ ನನ್ನನ್ನು ತುಂಬಿಸು. ಒಂದು ನಿಮಿಷ ಎಲ್ಲರೂ ಒಂದು ನೂತನ ಅಭಿಷೇಕವನ್ನು ಪಡೆದುಕೊಳ್ಳೋಣ. ಪ್ರಿಯರೇ, ಇದು ಬಹಳ ಮುಖ್ಯವಾದ ಒಂದು ಸಮಯ. ಹಾಲೆಲೂಯ. ಈಗಾಗಲೇ ಪರಿಶುದ್ಧಾತ್ಮನ ಅಭಿಷೇಕವನ್ನು ಹೊಂದಿಕೊಂಡಿದ್ದ ದೇವರ ಮಕ್ಕಳೆಲ್ಲರೂ ಅನ್ಯ ಭಾಷೆಯಲ್ಲಿ ಮಾತನಾಡಿರಿ, ಇತರರು ಬಾಯಿ ತರದು ಸ್ತೋತ್ರ ಮಾಡಿರಿ. ದೇವರೇ ನೀನು ಆತ್ಮದಿಂದ ನನ್ನನ್ನು ತುಂಬಿಸು ಎಂದು ಕೇಳಿರಿ. ದೇವರ ಆತ್ಮನು ನಿಮ್ಮ ಮೇಲೆ ಬರುವಾಗ ಅರಣ್ಯವು ತೋಟವಾಗುವುದು, ದೇವರ ಆತ್ಮನು ನಿಮ್ಮ ಮೇಲೆ ಇಳಿದು ಬರುವಾಗ ನಿಮ್ಮ ಬಲಹೀನತೆಗಳು ನೀಗಿ ಹೋಗುವುದು, ನಿಮಗೆ ಬಲ ಉಂಟಾಗುವುದು. ಎಸ್, ಎಲ್ಲರ ಅನ್ಯ ಭಾಷೆಯಲ್ಲಿ ಮಾತನಾಡಿರಿ, ಆತ್ಮ ಭರಿತರಾಗಿ ಪ್ರಾರ್ಥನೆ ಮಾಡಿಕೊಳ್ಳಿರಿ. ಒಂದು ನೂತನ ಅಭಿಷೇಕ, ಎ ಫ್ರೆಶ್ ಆಯಿಲ್ ಆಫ್ ಅನಾಯಿಂಟಿಂಗ್, ಫ್ಲೋ ಫ್ಲೋ ಫ್ಲೋ, ಲೆಟ್ ಇಟ್ ಫ್ಲೋ, ಲೆಟ್ ಇಟ್ ಫ್ಲೋ, ಲೆಟ್ ಅವರ್ ಕಪ್ ರನ್ ಓವರ್. ನಮ್ಮ ಪಾತ್ರೆಗಳು ತುಂಬಿ ಒರೆಸಬೇಕಪ್ಪ, ನಮ್ಮಲ್ಲಿ ಎಣ್ಣೆ ಕಡಿಮೆಯಾಗಬಾರದು. ರಬಬ ಶಬಬ ದಿಬ ದೂರ ಲರ ದಿಯ ನಮ ಲರ ದಿಬ ದೂರಬ, ಎಲ್ಲರ ಅನ್ಯ ಭಾಷೆಯಲ್ಲಿ ಮಾತನಾಡಿರಿ. ರೀಬಿರಿ ಹೆಂದುರಿ ಎಂಗಲರಾಲ ರಂಬೋಕ್ಕ ನಮಕ್ಕ ರಿಕ್ಕ ಲಬೋ ಶಕ್ಕ ದಿಯನ್ ತುರಿಯ ನಮ ಲರ ದಿಬ ದೂರಬ ರಬ ಶಬೋ ರಬಾಕ್ಕನ ಕಬೋಲರ ನಮ ಶಬೋದಿಯ Holy Spirit of God, pour out your Spirit, O God. ಪ್ರತಿಯೊಬ್ಬರ ಮೇಲೆ ಈವಾಗಲೇ ಪ್ರತಿಯೊಬ್ಬರ ಮನೆಗಳಲ್ಲಿಯೂ ದೇವರಾತ್ಮನ ಅಭಿಷೇಕ ಸುರಿಸಲ್ಪಡಲಿ. ಪ್ರತಿಯೊಬ್ಬರನ್ನು ತುಂಬಿಸು ದೇವರೇ, ನಿನಗಾಗಿ ಸಾಕ್ಷಿಗಳಾಗಿ ಮಾರ್ಪಡಿಸು. ಹೌದು ಸ್ವಾಮಿ, ಬರುವ ದಿನಗಳಲ್ಲಿ ದೇವರೇ ನಿನ್ನ ಬಗ್ಗೆ ನಾವು ಧೈರ್ಯವಾಗಿ ಸುವಾರ್ತೆ ಸಾರಬೇಕು. ಹೌದು ಸ್ವಾಮಿ, ಬರುವ ದಿನಗಳಲ್ಲಿ ನಿನ್ನ ಬಗ್ಗೆ ಜನರಲ್ಲಿ ನಾವು ಧೈರ್ಯವಾಗಿ ಮಾತನಾಡುವುದಕ್ಕೆ ಜ್ಞಾನವನ್ನು, ನಂಬಿಕೆಯನ್ನು, ದೃಢ ಮನಸ್ಸನ್ನು ನಮಗೆ ಅನುಗ್ರಹಿಸು. ನಿನ್ನ ಆತ್ಮದಿಂದ ನಮ್ಮನ್ನು ತುಂಬಿಸು. ಹೌದು ಸ್ವಾಮಿ, ಇನ್ನು ಮುಂದೆ ಬರುವ ದಿನಗಳಲ್ಲಿ ಅಭಿಷೇಕದಲ್ಲಿ ನಾವು ಇನ್ನೂ ಬೆಳೆಯುವುದಕ್ಕೆ ನಮಗೆ ಕೃಪೆಗಳನ್ನು ಅನುಗ್ರಹಿಸು. ಸ್ತುತಿಗೆ ನಮಾನ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ನಮ್ಮ ತಂದೆಯೇ. ಆಮೇನ್, ಆಮೇನ್. ನಾವೆಲ್ಲರೂ ಸೇರಿ ಹೇಳೋಣ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಗಳೇ ಆತನ ಪವಿತ್ರ ನಾಮವನ್ನು ಕೀರ್ತಿಸಿರಿ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನೂ ಮರೆಯಬೇಡ. ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪರಿಶುದ್ಧಾತ್ಮನ ಅನ್ಯೋನ್ಯತೆ, ಆಳ್ವಿಕೆ, ನಡೆಸುವಿಕೆ ನಿಮ್ಮೆಲ್ಲರೊಂದಿಗೆ ಎಂದೆಂದಿಗೂ ಕ್ರಿಸ್ತನ ಬರೋನದ ದಿನವರೆಗೂ ಶಾಶ್ವತವಾಗಿ ನೆಲೆಕೊಂಡಿರಲಿ. ಆಮೇನ್, ಆಮೇನ್, ಆಮೇನ್. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ನಾವು ಆನ್ಲೈನಲ್ಲಿ ಸ್ವಲ್ಪ ಸಮಯ ಮಾತ್ರನೇ ಪ್ರಾರ್ಥನೆ ಮಾಡುವುದು ಸಾಧ್ಯ, ಆದರೆ ವೈಯಕ್ತಿಕವಾಗಿ ನೀವು ಹೆಚ್ಚು ಪ್ರಾರ್ಥನೆ ಮಾಡಬಹುದು. ಚರ್ಚ್ ಬಿಲ್ಡಿಂಗ್ನಲ್ಲಿ ಬಂದು ನೀವು ಪ್ರಾರ್ಥನೆ ಮಾಡಬಹುದು. ಪ್ರತಿದಿನ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ನಮ್ಮ ಚರ್ಚ್ ಬಿಲ್ಡಿಂಗ್ ಸೈಡ್ ಡೋರ್ ತೆರೆದಿರ್ತದೆ. ಬನ್ನಿರಿ, ಪ್ರಾರ್ಥನೆ ಮಾಡಿರಿ. ಝೂಮ್ನಲ್ಲಿ ಪ್ರತಿದಿನವೂ ನಮ್ಮ ಜೊತೆ ಸೇರಿ ನೀವು ಪ್ರಾರ್ಥನೆ ಮಾಡಬಹುದು. ಬೆಳಿಗ್ಗೆ 5:30 ಮತ್ತು 6:30 ಕನ್ನಡ ಲಿಂಕ್ನಲ್ಲಿ ನೀವು ಪ್ರಾರ್ಥನೆ ನಮ್ಮ ಜೊತೆ ಸೇರಿ ಪ್ರಾರ್ಥನೆ ಮಾಡಬಹುದು. ರಾತ್ರಿ 8 ಗಂಟೆಗೆ ನಮ್ಮ ಚರ್ಚ್ ಲಿಂಕ್ನಲ್ಲಿ ಝೂಮ್ನಲ್ಲಿ ನಮ್ಮ ಜೊತೆ ಪ್ರಾರ್ಥನೆ ಮಾಡಬಹುದು. ನಿಮಗಾಗಿ ಏನಾದರೂ ನಿಮಗೆ ಪ್ರಾರ್ಥನೆ ಕೋರಿಕೆಗಳಿರುವುದಾದರೆ, ನಿಮಗಾಗಿ ನಾವು ಪ್ರಾರ್ಥನೆ ಮಾಡಬೇಕೆಂದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿರಿ. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡುತ್ತೀವಿ, ನಿಮಗೆ ಸಹಾಯ ಮಾಡುವುದಕ್ಕೂ ನಾವು ಸಿದ್ಧವಾಗಿದ್ದೇವೆ. ದೇವರು ನಿಮ್ಮ ಸಂಗಡ ಇರ್ತಾನೆ. ದೇವರ ಮಕ್ಕಳಾಗಿರುವ ನಾವು ಕೂಡ ನಿಮ್ಮ ಸಂಗಡ ಇದ್ದೇವೆ. ಧೈರ್ಯವಾಗಿರ್ರಿ, ಮಹಾ ಪ್ರತಿಫಲವನ್ನು ಕೊಡುವ ಧೈರ್ಯವನ್ನು ಬಿಟ್ಟು ಬಿಡಬೇಡಿರಿ. ಗಾಡ್ ಬ್ಲೆಸ್ ಯು.